ಎಲ್ಲ ಆಕಾಂಕ್ಷಿಗಳಿಗೆ ಮತ್ತೊಮ್ಮೆ ನಮಸ್ಕಾರ. ವಿಶೇಷವಾಗಿ ಅಕ್ಟೋಬರ್ 3, 2024 ನಡೆಯಲಿರುವ 402 ಆರಕ್ಷಕ ಉಪ ನಿರೀಕ್ಷಕ ಹುದ್ದೆಗಳಿಗೆ ಪರೀಕ್ಷೆಗಳನ್ನು ಬರೆಯುತ್ತಿರುವ ಎಲ್ಲ ಆಕಾಂಕ್ಷಿಗಳಿಗೆ ಶುಭವಾಗಲಿ, ಶುಭಾಶಯಗಳು. ನೀವು ಸಾಧಿಸಬಲ್ಲಿರಿ ಓಕೆ ಎಂಬ ಮನೋಭಾವದಿಂದ ಮುನ್ನುಗ್ಗಿ, ಆಲ್ ದ ಬೆಸ್ಟ್ ಫಾರ್ ಆಲ್ ದ ಆಸ್ಪಿರೆಂಟ್ಸ್ ಹೂ ವಿಲ್ ರೈಟ್ ಎಕ್ಸಾಮಿನೇಷನ್ ಆನ್ ಅಕ್ಟೋಬರ್ 3, 2024 ಆಫ್ PSI 402 ನೋಟಿಫಿಕೇಶನ್. ಮೈ ಡಿಯರ್ ಫ್ರೆಂಡ್ಸ್, ಯು ಕ್ಯಾನ್ ಡೂ ಇಟ್. ನಿಮಗೆ ಕೊನೆಯ ಕೆಲ ದಿನಗಳಲ್ಲಿ ನಮ್ಮ ಕಡೆಯಿಂದ ಕೆಲವೊಂದು ಮಾಹಿತಿ ಬರಲಿ, ನಿಮ್ಮ ಆತ್ಮವಿಶ್ವಾಸ ಜಾಸ್ತಿಯಾಗಲಿ, ಸಕಾರಾತ್ಮಕ ಮನೋಭಾವ ಜಾಸ್ತಿಯಾಗಿ ನಿಮ್ಮ ಪರೀಕ್ಷೆಯಲ್ಲಿನ ನಿಮ್ಮ ಪ್ರದರ್ಶನ ಪರ್ಫಾರ್ಮೆನ್ಸ್ ಉತ್ಕೃಷ್ಟ ಗುಣಮಟ್ಟದಲ್ಲಿ ಆಗಬೇಕು ಎಂಬ ಸದುದ್ದೇಶದಿಂದ ಕೆಲ ವಿವರಗಳನ್ನ ಸಂಕ್ಷೇಪವಾಗಿ ಹೇಳುವ ಒಂದು ಸೇವೆಯನ್ನ ನಿಮಗೆ ಅರ್ಪಿಸ್ತಾ ಇದ್ದೀವಿ. ಮೈ ಡಿಯರ್ ಫ್ರೆಂಡ್ಸ್, ಪ್ರಪ್ರಥಮವಾಗಿ ಅಧ್ಯಯನ ಸಾಕಷ್ಟು ಮಾಡ್ತಾ ಇದ್ದೀರಾ, ಮಾಡ್ತೀರಾ? ಅಧ್ಯಯನ ಜೊತೆಗೆ ಮನೋಭಾವನೂ ಬಹಳ ಮಹತ್ವದ್ದು. ಸಕಾರಾತ್ಮಕ ಮನೋಭಾವದಿಂದ ಮುನ್ನುಗ್ಗಿ ನಾನು ಅಧ್ಯಯನ ಮಾಡಿದ್ದೇನೆ, ಅಧ್ಯಯನ ಮಾಡಿರೋದು ನೆನಪು ಬರುತ್ತೆ, ನಾನು ಪರೀಕ್ಷಾ ಕೋಣೆಯಲ್ಲಿ ಅದನ್ನ ಸಾಧಿಸಬಲ್ಲೆ ಅಂತ ಅನ್ಕೊಳ್ಳಿ. 1% ಸಹಿತ ಪ್ರತಿಶತ ನಕಾರಾತ್ಮಕ ಯೋಚನೆಗಳನ್ನ ನಿಮ್ಮ ತಲೆಯಲ್ಲಿ, ಮನಸ್ಸಿನಲ್ಲಿ, ಹೃದಯದಲ್ಲಿ ತರಬೇಡಿ. ಯು ಕ್ಯಾನ್ ಡೂ ಇಟ್. ನಾನು ಸಾಧಿಸಬಲ್ಲೆ ಅನ್ಕೊಂಡೆ ಮುನ್ನುಗ್ಗಿ, ಆ್ಯಂಡ್ ನೀವು ಸಾಧಿಸಬಲ್ಲಿ. ಕೆಲವೊಂದು ಮಹತ್ವದ ವಿಷಯಗಳು. ಇನ್ನು 5 ದಿನ ಇದೆ, ನಿಮ್ಮ ಮನೋಭಾವ ಯಾರೀತಿ ಇರ್ಬೇಕಂದ್ರೆ ಇನ್ನೂ 5 ದಿನ ಇದೆ, 120 ತಾಸುಗಳು. ಓಕೆ, ಎಸ್, ನಾನು ಸಾಧಿಸಬಲ್ಲೆ. ಯಾಕಂದ್ರೆ ಕೆಲವೊಬ್ಬ ವಿದ್ಯಾರ್ಥಿಗಳು ಪಾಪ ಬೇಕಂತಾನೆ ಅಂತಲ್ಲ, ಒತ್ತಡದಿಂದ ಅಯ್ಯೋ ಇನ್ನು 5 ದಿನ ಇದಾವೆ, ಏನ್ ಮಾಡಕ್ಕಾಗತ್ತೆ ಅಂಬುವ ಮನೋಭಾವದ ಕೆಲ ವಿದ್ಯಾರ್ಥಿಗಳು ಇರಬಹುದು. ಅದರಿಂದ ಹೊರಗೆ ಬನ್ನಿ, ಇನ್ನೂ 5 ದಿನ ಇದ್ದಾವೆ, ನಾನು ಏನ್ ಬೇಕಾದನ್ನ ಸಾಧಿಸಬಲ್ಲೆ. 120 ಅವರ್ಸ್, 120 ತಾಸುಗಳಲ್ಲಿ ಕೊನೆಯ ಗಳಿಗೆಯ ಮಹತ್ವದ ವಿಷಯವನ್ನ ಮತ್ತೊಮ್ಮೆ ಪುನರ್ಮನನ ಮಾಡಬಲ್ಲೆ, ಅದನ್ನ ಪರೀಕ್ಷಾ ಕೊಠಡಿಯಲ್ಲಿ ತೋರಿಸಬಲ್ಲೆ ಅಂತ ಸಕಾರಾತ್ಮಕ ಮನೋಭಾವದಿಂದ ಮುಂದುಗ್ಗಿ. ಸಾಕಷ್ಟು ಕ್ರಿಕೆಟ್ ಮ್ಯಾಚ್ ಗಳನ್ನ ನೋಡಿರ್ತೀರಾ, ಕೊನೆಯ ಓವರು ಅಥವಾ ಕೊನೆಯ ಬಾಲು ಅಥವಾ ಕೊನೆಯ 3 ಬಾಲ್ಸ್ಗಳಲ್ಲಿ ಒಮ್ಮೊಮ್ಮೆ ಒಂದೊಂದು ಕ್ರಿಕೆಟ್ ಟೀಮಿನ ಭವಿಷ್ಯನೇ ಚೇಂಜ್ ಆಗಿರೋ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಹೀಗಾಗಿ ಬಿ ಆನ್ ಆಪ್ಟಿಮಿಸ್ಟಿಕ್, ಆಶಾವಾದಿಗಳಾಗಿ ಕೊನೆಯ ಕ್ಷಣದವರೆಗೂ. ಓಕೆ, ಸೊ ನೀವು ಆ ರೀತಿ ಸಾಧಿಸಬಲ್ಲರಿ. ಎಷ್ಟೋ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ಆಫ್ಲೈನ್ ಕ್ಲಾಸಿಗೆ ಬಂದಾಗ ನಾನು ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟು ಹೇಳಿದ್ದೀನಿ ಆ ನಿಟ್ಟಿನಲ್ಲಿ. ಓಕೆ, ಎಲ್ಲ ವಿವರವಾಗಿ ಹೇಳ್ತಾ ಇಲ್ಲ, ಕೊನೆಯ ಗಳಿಗೆಯಲ್ಲಿ ತಮಗೆ ಉಪಯೋಗ ಆಗುವ ಕೆಲ ಮಾಹಿತಿಗಳನ್ನು ಸಂಕ್ಷೇಪವಾಗಿ ಹೇಳ್ತಾ ಇದ್ದೀವಿ. ನಿಮ್ಗೆ ಆಗಲೇ ಗೊತ್ತಿದೆ ಸ್ನೇಹಿತರೆ, ಟ್ರಾನ್ಸ್ಲೇಷನ್ ಮಾಡ್ಬೇಕಂದ್ರೆ ಓಕೆ 2 ಮಹತ್ವದ ವಿಷಯಗಳು, ಗ್ರಾಮರ್ ಮತ್ತು ವೊಕ್ಯಾಬ್ಯುಲರಿ, ವ್ಯಾಕರಣ ಮತ್ತು ಪದ ಸಂಪತ್ತು. ಒಂದು ಖುಷಿ ಸಂಗತಿ ಅಂದ್ರೆ ಎಲ್ಲ ವ್ಯಾಕರಣ ಬೇಕಂತಿಲ್ಲ, ಯಾವ ಯಾವ ವ್ಯಾಕರಣ ಬೇಕು, ಬೇಸಿಕ್ ಮೂಲಭೂತ ಫೌಂಡೇಶನ್ ಗ್ರಾಮರ್ ಈ ಹಿಂದಿನ ಸಾಕಷ್ಟು ಆನ್ಲೈನ್ ಆಫ್ಲೈನ್ ಕ್ಲಾಸ್ಗಳಲ್ಲಿ ಪಾಠ ಮಾಡಿದೀವಿ. ನೀವು ಪಾಠ ಕೇಳಿದ್ದೀರಾ, ಉತ್ತಮವಾಗಿನೇ ಸ್ಪಂದಿಸಿದ್ದೀರಾ, ನೀವು ಡೆಫಿನೆಟ್ಲಿ ಒಳ್ಳೆಯ ರೀತಿಯಲ್ಲಿ ಪರ್ಫಾರ್ಮ್ ಮಾಡಬಲ್ಲರಿ. ನಿಮ್ಮ ಮೇಲೆ ನಮಗೆ ಅಪಾರವಾದ ನಂಬಿಕೆ ಇದೆ, ನಿಮ್ಮ ಮೇಲೆ ನಿಮ್ಮ ನಂಬಿಕೆಯನ್ನು ಬೆಳೆಸ್ಕೊಳ್ಳಿ. ಎಲ್ಲಾ ಗ್ರಾಮರ್ ಬೇಕಂತಿಲ್ಲ, ಯಾವ ಗ್ರಾಮರ್ ಬೇಕು ಅದರಲ್ಲಿ ಕೆಲವೊಂದು ರಿವಿಷನ್ ಮತ್ತೆ ಮಾಡಿಕೊಡ್ತೀನಿ. ಅದಾದ ಮೇಲೆ ಪದ ಸಂಪತ್ತನ್ನ ಒಮ್ಮೆಲೆ ಜಾಸ್ತಿ ಮಾಡಕ್ ಬರಲ್ಲ, ಇನ್ನೂ 5 ದಿನ ಅವಕಾಶ ಇರುವುದರಿಂದ ಒಂದು ದಿನ ನಾನು ಇಷ್ಟು ಪದ ಸಂಪತ್ತನ್ನ ಹೆಚ್ಚುವರಿಯಾಗಿ ಕಲಿಯಬಲ್ಲೆ, ನೋಡಿ ಬರ್ಕೋಬಲ್ಲೆ, ಓದಬಲ್ಲೆ, ನೆನಪಿಟ್ಕೋಬಲ್ಲೆ ಅಂತ ಮುನ್ನುಗ್ಗಿ. ಪದ ಸಂಪತ್ತು ಇದು ನಿತ್ಯ ನಿರಂತರ, ಇದಕ್ಕೆ ಕೊನೆ ಎಂಬುದೇ ಇಲ್ಲ, ಅದು ಬಟ್ ಅದ್ರ ಬಗ್ಗೆ ನಾವು ಒತ್ತಡ ತಗೊಳ್ಳೋದು ಬೇಡ. ಓಕೆ, ಎಷ್ಟು ಸಾಧ್ಯವಾದಷ್ಟು ನಮ್ಮ ಪದ ಸಂಪತ್ತನ್ನ ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ, ರೆಗ್ಯುಲರ್ಲಿ, ನಿಯಮಿತವಾಗಿ ಓಕೆ ಮಾಡೋಣ. ಇದು ಬಹಳ ಮಹತ್ವದ ಅಂಶ. ಇದು ಒಂದು ಅವಕಾಶ ನಿಮ್ಮ ಕೌಶಲ್ಯಗಳನ್ನ, ನಿಮ್ಮ ಜ್ಞಾನವನ್ನ ತೋರಿಸುವಂಥದ್ದು. ಹಿಂಗಾಗಿ ಧೃತಿಗೆಡಬೇಡಿ, ನಕಾರಾತ್ಮಕ ಆಲೋಚನೆ ಬೇಡ, ಬಿ ಪಾಸಿಟಿವ್, ಯು ಕ್ಯಾನ್ ಡೂ ಇಟ್. ರೈಟ್, ಇನ್ನ ಒಂದು
ಅವಶ್ಯವಾಗಿ ತಿಳ್ಕೊಳ್ಳೋಣ. ವಾಟ್ ಎವರ್ ಹ್ಯಾಪನ್ಸ್ ಹ್ಯಾಪನ್ಸ್ ಫಾರ್ ಗುಡ್, ಏನೇ ಆಗುತ್ತೆ ಒಳ್ಳೇದಕ್ಕೆ ಅದರಿಂದ ಕಲಿಯೋಣ, ಮತ್ತೆ ಮುನ್ನುಗ್ಗೋಣ ಅಂತ ಹೇಳ್ತಾ ಭಾಷಾಂತರದಲ್ಲಿ ಏನು ನಾನು ಎರಡು ಭಾಗ ಅಂತ ಹೇಳಿದೆ, ಅದರಲ್ಲಿನ ಮೊದಲ ಭಾಗ ವ್ಯಾಕರಣದ ಕೆಲ ಅಂಶಗಳನ್ನ ಹೇಳ್ತೀನಿ. ಇನ್ನ ಭಾಷಾಂತರ ಮಾಡಬೇಕಾದ್ರೆ, ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ನಾಲ್ಕು ತರಹದ ರೂಪಗಳು ಬಹುತೇಕವಾಗಿ ನಮಗೆ ಕಾಣಲ್ಪಡ್ತವೆ. ಇದು ನಾಕೇ ಅಂತ ಹೇಳ್ತಾ ಇಲ್ಲ, ನಾ ಈಗ ಹೇಳುವ ಪಾಠ ಇದೇ ಫೈನಲ್ ಅಂತಲ್ಲ, ಇದು ಸಾಕಷ್ಟು ತಮಗೆ ಹೆಲ್ಪ್ ಆಗತ್ತೆ. ಯಾಕಂದ್ರೆ ಒಂದೇ ವಾಕ್ಯವನ್ನ ಹಲವಾರು ರೀತಿ ರಚಿಸಬಹುದು, ಹಲವಾರು ರೀತಿ ಭಾಷಾಂತರಿಸಬಹುದು. ಒಬ್ಬ ವಿದ್ಯಾರ್ಥಿ ಈ ರೀತಿ ಭಾಷಾಂತರಿಸಿದ್ರೆ ಇನ್ನೊಬ್ಬ ಅಭ್ಯರ್ಥಿ ಆ ರೀತಿ ಭಾಷಾಂತರಿಸಿದ್ರೆ, ಎರಡೂ ಭಾಷಾಂತರದ ವಾಕ್ಯಗಳು ಒಂದೇ ತರ ಇರದೇ ಇದ್ರೂ ಎರಡೂ ಸರಿ ಇರಬಹುದು. ಯಾಕಂದ್ರೆ ಭಾಷೆಗಳಲ್ಲಿ ಇದು ಸಾಮಾನ್ಯ ಒಂದು ನಿಯಮ ಅಂತ ಹೇಳಿದ್ರು ಅದಕ್ಕೆ ಅಪವಾದಗಳು ಸಾಕಷ್ಟು ಇದ್ದಾವೆ, ಅದ್ರ ಬಗ್ಗೆ ಏನು ಗೊಂದಲ ಬೇಡ. ಓಕೆ, ನಾಲ್ಕು ತರಹದ ರೂಪಗಳನ್ನು ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ನಮ್ಮ ಅನುಕೂಲಕ್ಕೆ ಮಾಡಿಕೊಂಡಿರೋದು. ಅವುಗಳ ಉದಾಹರಣೆಗಳು ನಿಮಗೆ ಕೊಡ್ತಾ ಇದ್ದೀನಿ ನೋಡಿ. ಫಾರ್ ಎಕ್ಸಾಂಪಲ್, ನಂಬರ್ ಒನ್, ಅವನು ಆಡುತ್ತಾನೆ. ಸರಳೀಕೃತವಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಕೊನೆಯ ಪದದಲ್ಲಿ ಆಕ್ಷನ್ ಇದೆ, ಕ್ರಿಯೆ ಇದೆ, ಒಂದು ಮಾಡುವಿಕೆ ಇದೆ. ಹಿಂಗಾಗಿ ಕೊನೆಯ ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಆಕ್ಷನ್ ಇದ್ರೆ ಆವಾಗ ಅದನ್ನ ಡೂ ರೂಪ ಅಂತ ತಿಳ್ಕೊಂಬಿಡಿ, ಆವಾಗ ಮೇನ್ ವರ್ಬ್ ಅನ್ನ ಬಳಕೆ ಮಾಡಬೇಕು. ಇಲ್ಲಿ ಏನಾಗತ್ತೆ ಮೈ ಡಿಯರ್ ಫ್ರೆಂಡ್ಸ್, ಹೀ ಪ್ಲೇಸ್ ಆಗತ್ತೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇರೋದ್ರಿಂದ ಎಸ್ ಬರುತ್ತೆ. ಸೊ ಪ್ಲೇ ಇಸ್ ದ ಮೇನ್ ವರ್ಬ್, ಇದನ್ನ ಬಳಕೆ ಮಾಡಿದೀವಿ, ಗಮನಿಸಿ. ಒಂದು ವೇಳೆ ಆಡುತ್ತಾನೆ ಪ್ಲೇಸ್, ಹಾಡುತ್ತಾನೆ ಸಿಂಗ್ಸ್, ಸಂಘಟಿಸುತ್ತಾನೆ ಆರ್ಗನೈಸಸ್, ಅದಾದ ಮೇಲೆ ನುಡಿಸುತ್ತಾನೆ ಪ್ಲೇಸ್. ಯಾಕೆ ಹೇಳಿದೆ, ಒಮ್ಮೊಮ್ಮೆ ಒಂದೇ ಪದಕ್ಕೂ ಹಲವಾರು ಅರ್ಥಗಳು. ಪ್ರತಿಪಾದಿಸುತ್ತಾನೆ ಅಸರ್ಟ್ಸ್, ಮೇಲೆತ್ತುತ್ತಾನೆ ಅಪ್ಲಿಫ್ಟ್, ಎಟ್ಸೆಟ್ರಾ ಎಟ್ಸೆಟ್ರಾ ಇತ್ಯಾದಿ ಇತ್ಯಾದಿ. ಯಾವ ವರ್ಬ್ಗಳನ್ನ ಕೊಟ್ಟಿರ್ತಾರೆ ಆ ವರ್ಬ್ಗಳನ್ನ ಬಳಕೆ ಮಾಡುವಂಥದ್ದು ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಕ್ರಿಯೆ ಅಥವಾ ಆಕ್ಷನ್ ಇದ್ದಾಗ. ಓಕೆ, ಇದನ್ನ ಬೇರೆ ರೂಪದಲ್ಲಿ ತಮಗೆ ಕೇಳಬಹುದು ಪರೀಕ್ಷೆಯಲ್ಲಿ. ಕೊನೆಯ ಪದದ ಕಡೆ ಗಮನವಿಡಿ, ಬಹುತೇಕವಾಗಿ ಕರ್ತು ಕರ್ಮ ಕ್ರಿಯಾ ಪದದ ಕ್ರಮಾಂಕದಲ್ಲಿ ಇರುತ್ತೆ. ಒಂದು ವೇಳೆ ಅವನು ಕ್ರಿಕೆಟ್ ಆಡುತ್ತಾನೆ ಅಂತ ಕೊಡಬಲ್ಲು, ಅವನು ಆಡುತ್ತಾನೆ ಕ್ರಿಕೆಟ್ ಅಂತ ಈ ರೀತಿ ಒಂದು ವೇಳೆ ಕೊಟ್ರೆ ಸಹಿತ ರಫ್ ವರ್ಕ್ ಅಲ್ಲಿ ನಾವು ಅದ್ಲಿ ಬದ್ಲಿ ಮಾಡಿ ಕರ್ತು ಕರ್ಮ ಕ್ರಿಯಾ ಪದದ ಕ್ರಮಾಂಕದಲ್ಲಿ ಮಾಡಿ ಕೊನೆಯ ಪದದಲ್ಲಿ ಆಕ್ಷನ್ ಇತ್ತು, ಡೂ ರೂಪ, ಮೇನ್ ವರ್ಬ್ ಬಳಕೆ ಮಾಡು. ಮೇನ್ ವರ್ಬ್ ಇರೋದು ಸಾವಿರಾರು, ಎಷ್ಟು ಲಿಸ್ಟ್ ಮಾಡಿದೀರಾ ಅಭಿನಂದನೆಗಳು. ಇನ್ನೊಮ್ಮೆ ರಿವಿಷನ್ ಮಾಡಿ ನೆನಪುಳಿಯುತ್ತೆ, ಯು ಕ್ಯಾನ್ ರಿಮೆಂಬರ್. ಯಾವ ಮಾಡಿಲ್ಲ, ಇನ್ನೂ 5 ದಿವಸ ಅವಕಾಶ ಇದೆ. ಓಕೆ, ಡೈಲಿ 20-30 ಬೇರೆ ವಿಷಯಗಳ ಜೊತೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪದ ಸಂಪತ್ತನ್ನ ಬೆಳೆಸ್ಕೊಳ್ಳಿ. ಕೊನೆಯ ಕ್ಷಣದವರೆಗೂ ಸಕಾರಾತ್ಮಕ ಮನೋಭಾವ ಮತ್ತು ಆಶಾವಾದಿತ್ವವನ್ನ ಬಿಟ್ಕೊಡ್ಬೇಡಿ ಮೈ ಡಿಯರ್ ಫ್ರೆಂಡ್ಸ್. ಯಾಕಂದ್ರೆ ಯು ಕ್ಯಾನ್ ವಿನ್ ಎಂಬ ಪುಸ್ತಕದಲ್ಲಿ ಶಿವ ಖೇರಾ ಹೇಳ್ತಾರೆ, ವಿನ್ನರ್ ನೆವರ್ ಕ್ವಿಟ್ಸ್ ಅಂಡ್ ಕ್ವಿಟರ್ ನೆವರ್ ವಿನ್ಸ್, ಅಂಡ್ ಅವರ್ ಸ್ಟೂಡೆಂಟ್ಸ್ ಆರ್ ಆಲ್ವೇಸ್ ವಿನ್ನರ್ಸ್, ಡೋಂಟ್ ಕ್ವಿಟ್, ಬಿಟ್ಕೊಡ್ಬೇಡಿ. ಎಸ್, ಕೊನೆಯ ಗಳಿಗೆವರೆಗೂ ಪ್ರಯತ್ನ ಪಡೋಣ. ಪ್ರಕೃತಿ ನೋಡ್ತಾ ಇರುತ್ತೆ, ದೇವ್ರು ನೋಡ್ತಾ ಇರ್ತಾರೆ, ನಮ್ಮ ಪ್ರಯತ್ನ ಪ್ರಕಾರ ಅವಶ್ಯವಾಗಿ ಫಲ ಸಿಗತ್ತೆ. ಓಕೆ, ಸೊ ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಆಕ್ಷನ್ ಕ್ರಿಯೆ ಇದ್ದಾಗ ಡೂ ರೂಪ, ಹೀ ಪ್ಲೇಸ್. ಉದಾಹರಣೆ, ಅತಿ ಸರಳೀಕೃತ ಉದಾಹರಣೆಗಳನ್ನ ಇವತ್ತು ನಿಮ್ ಸಲುವಾಗಿ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದೀನಿ. ಸೆಕೆಂಡ್ ಎಕ್ಸಾಂಪಲ್, ಅವನು ಕೊನೆಯ ಪದ ಬರೀ ಆಟಗಾರ. ಸೊ ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಆಟಗಾರ ಎಂಬ ಪದದಲ್ಲಿ ಏನು ಆಕ್ಷನ್ ಇಲ್ಲ. ಇದರ ನಿಜವಾದ ಅರ್ಥ ಆಟಗಾರನಾಗಿದ್ದಾನೆ, ಆಟಗಾರನಾಗಿರುತ್ತಾನೆ. ಹಿಂಗಾಗಿ ಕನ್ನಡ ವಾಕ್ಯದ ಕೊನೆಯ ಪದಲ್ಲಿ ಇರುವಿಕೆ, ಅಸ್ತಿತ್ವ, ಎಕ್ಸಿಸ್ಟೆನ್ಸ್ ಇದ್ದಾಗ ಅದು ಬಿ ರೂಪ ಅನ್ಸ್ಕೊಳ್ಳುತ್ತೆ. ಏನಂತ ಬರಿತೀವಿ, ಅವಾಗ ಹೆಲ್ಪಿಂಗ್ ವರ್ಬ್ ಬಳಕೆ ಮಾಡಬೇಕು. ಇಲ್ಲಿ ಏನ್ ಮಾಡ್ತೀವಿ, ಈಸ್ ಅ ಪ್ಲೇಯರ್. ಒಂದು ವೇಳೆ ಅವನು ಒಬ್ಬ ಅಂತ ಇದ್ರೆ ಈಸ್ ಎ ಆಗತ್ತೆ. ಸೊ ಇಲ್ಲಿ ಏನ್ ಬಳಕೆ ಮಾಡಿದೀವಿ ಸ್ನೇಹಿತರೆ, ಈಸ್ ಹೆಲ್ಪಿಂಗ್ ವರ್ಬ್. ನೋಡಿ, ಸೋ ಸಿಂಪಲ್, ಆಕ್ಷನ್ ವರ್ಡ್, ಡೂ ರೂಪ, ಮೇನ್ ವರ್ಬ್, ಇರುವಿಕೆ, ಅಸ್ತಿತ್ವ, ಬಿ ರೂಪ, ಹೆಲ್ಪಿಂಗ್ ವರ್ಬ್. ಇಷ್ಟು ನೆನಪಿಟ್ಕೊಂಬಿಡಿ, ಈಸ್ ಅ ಪ್ಲೇಯರ್. ವರ್ಬ್ಗಳು ಇರೋದು ಸಾವಿರಾರು, ಆದರೆ ಹೆಲ್ಪಿಂಗ್ ವರ್ಬ್ ಇರೋದು 16. ಈಸ್, ಆರ್, ಆಮ್, ವಾಸ್, ವೇರ್, ವಿಲ್ ಬಿ, ಶಾಲ್ ಬಿ, ಇವು ಬಿ ರೂಪದ ಸಹಾಯಕ ಕ್ರಿಯಾಪದಗಳು. ಇನ್ನ ಒಮ್ಮೊಮ್ಮೆ ಆ ಆಟಗಾರನನ್ನು
ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ತೀನಿ. ಆ ಆಟಗಾರನನ್ನು ಕ್ರಿಯಾಶೀಲ ಆಟಗಾರ ಎಂದು ವಿವರಿಸಲಾಗಿದೆ. ವಿವರಿಸಲಾಗಿದೆ ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ, ಕನ್ನಡ ವಾಕ್ಯದ ಕೊನೆಯ ಪದದಲ್ಲಿ ಪರೋಕ್ಷ ಕ್ರಿಯೆ. ನಾನು ವಿವರಿಸುತ್ತೇನೆ, ಐ ಎಕ್ಸ್ಪ್ಲೇನ್, ನೀನು ವಿವರಿಸುತ್ತಿ, ಯು ಎಕ್ಸ್ಪ್ಲೇನ್, ಅವನು ವಿವರಿಸುತ್ತಾನೆ, ಹಿ ಎಕ್ಸ್ಪ್ಲೇನ್ಸ್. ಆದರೆ ಇನ್ನೊಬ್ಬರಿಂದ ವಿವರಿಸಲಾಗಿದೆ, ಬಿ ಪ್ಲಸ್ ಡೂ ರೂಪ ಅನ್ಸ್ಕೊಳ್ಳುತ್ತೆ ಮೈ ಡಿಯರ್ ಫ್ರೆಂಡ್ಸ್, ಪರೋಕ್ಷ ಕ್ರಿಯೆ, ಇಂಡೈರೆಕ್ಟ್ ವರ್ಬ್. ಆವಾಗ ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ ಬಳಕೆ ಮಾಡಬೇಕು. ಏನ್ ಬಳಕೆ ಮಾಡಬೇಕು? ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ. ಇನ್ನ ಅವನು, ಹಿ, ಅವನು ಇದೇ ಇರುವುದರಿಂದ ಪ್ರೆಸೆಂಟ್ ಟೆನ್ಸ್. ಹಿಂಗಾಗಿ ಹಿ ಇದ್ದಾಗ ಈಸ್ ಅಂತ ಬರುತ್ತೆ. ವಿವರಿಸು, ಇಲ್ಲಿ ಏನ್ ಬಳಕೆ ಮಾಡಬೇಕು ಸ್ನೇಹಿತರೆ? ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ. ಕೊನೆಯ ಎರಡು ಅಕ್ಷರಗಳಲ್ಲಿ ಟೆನ್ಸ್ ಇದೆ, ಇದೆ ಪ್ರೆಸೆಂಟ್, ಇತ್ತು, ಪಾಸ್ಟ್ ಇರುವುದು, ಫ್ಯೂಚರ್ ಇದೆ, ನಿಮ್ಗೆ ಗೊತ್ತಿರೋದು. ಓಕೆ, ಅತಿ ಸರಳವಾಗಿ ಕಲಿತಾ ಇದೀವಿ. ಸೊ ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀಲಿ ಏನಾಗುತ್ತೆ? ಈಸ್ ಎಕ್ಸ್ಪ್ಲೇನ್ಡ್. ಏಕವಚನ ಇದ್ದಾಗ, ಒಬ್ಬನೇ ಇರುವುದರಿಂದ ಈಸ್ ಎಕ್ಸ್ಪ್ಲೇನ್. ಇಬ್ಬರನ್ನ ವಿವರಿಸಲಾಗಿದೆ ಅಂತ ಇದ್ದಾಗ ಈಸ್ ಬದಲು, ಆರ್ ಪ್ರೆಸೆಂಟ್ ಟೆನ್ಸ್, ಪಾಸ್ಟ್ ಟೆನ್ಸ್ ಅಲ್ಲಿ ವಾಸ್ ಅಥವಾ ವರ್, ಫ್ಯೂಚರ್ ಅಲ್ಲಿ ವಿಲ್ ಬಿ ಅಥವಾ ಶಾಲ್, ಇದೆಲ್ಲ ನಿಮ್ಗೆ ಗೊತ್ತಿದೆ. ಅದಕ್ಕೆ ಲಾಸ್ಟ್ ಮೊಮೆಂಟ್ ಸಂಕ್ಷೇಪವಾಗಿ ವಿವರಿಸ್ತಾ ಇದ್ದೀನಿ. ಓಕೆ, ಬಹಳಷ್ಟು ವಿವರಣೆ ಕಾರಣ ಇಲ್ಲ, ಒಂದೊಂದು ಎಕ್ಸಾಂಪಲ್ ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ಅವಶ್ಯವಾಗಿ ವೊಕ್ಯಾಬ್ಯುಲರಿ, ಪದ ಸಂಪತ್ತನ್ನು ಕೊಡುವ, ತಮಗೆ ಹೇಳುವ ಒಂದು ಗುರಿ ಇದೆ. ಓಕೆ, ಸೊ ಹೀಗಾಗಿ ಕೊನೆಯ ಗಳಿಗೆವರೆಗೆ ನಾವು ನಿಮ್ ಜೊತೆ ಇದ್ದೀವಿ. ವಿ ವಿಲ್ ಬಿ ವಿತ್ ಯು, ಕಮ್ ಆನ್, ವಿ ಕ್ಯಾನ್, ಟುಗೆದರ್ ವಿ ಕ್ಯಾನ್ ಅಚೀವ್ ಇಟ್. ಸೊ ಈ ರೀತಿ ಪರೋಕ್ಷ ಕ್ರಿಯೆ ಇದ್ದಾಗ ಬಿ ಪ್ಲಸ್ ಡೂ ರೂಪ ಅನ್ಸ್ಕೊಳ್ಳುತ್ತೆ. ಕೊನೆಯ ಎರಡು ಅಕ್ಷರವನ್ನ ನೋಡಿ, ಸರ್ವನಾಮ ಕರ್ತೃ ಪದವನ್ನ ನೋಡಿ. ಇನ್ನ ಕೊನೆಯ ವಾಕ್ಯದಲ್ಲಿ, ಆ ಆಟಗಾರನು ಅನೇಕ ಅಭಿಮಾನಿಗಳನ್ನು ಹೊಂದಿದ್ದಾನೆ. ಹೊಂದು ಅಂತ ಇದ್ದಾಗ ಓಕೆ, ಹಿ ಹ್ಯಾಸ್ ಬರುತ್ತೆ, ಹಿ ಹ್ಯಾಸ್ ಮೆನಿ ಫ್ಯಾನ್ಸ್. ಹಿಂಗಾಗಿ ಸಂಕ್ಷೇಪವಾಗಿ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಮೇನ್ ವರ್ಬ್ ಬಳಕೆ ಮಾಡ್ತೀವಿ ಡೂ ರೂಪದ ವಾಕ್ಯಗಳಲ್ಲಿ, ಹೆಲ್ಪಿಂಗ್ ವರ್ಬ್ ಬಳಕೆ ಮಾಡ್ತೀವಿ ಬಿ ರೂಪದ ವಾಕ್ಯಗಳಲ್ಲಿ, ಹೆಲ್ಪಿಂಗ್ ವರ್ಬ್ ಪ್ಲಸ್ ವಿ ತ್ರೀ ಬಳಕೆ ಮಾಡ್ತೀವಿ ಬಿ ಪ್ಲಸ್ ಡೂ ರೂಪದ ವಾಕ್ಯಗಳಲ್ಲಿ, ಪರೋಕ್ಷ ಕ್ರಿಯೆ, ಹೊಂದು ಅಂತ ಇದ್ದಾಗ ಹ್ಯಾಸ್ ಬಳಕೆ ಮಾಡ್ತೀವಿ. ಈ ನಾಲ್ಕು ರೂಪಗಳನ್ನ ಈಗಾಗಲೇ ಸಾಕಷ್ಟು ಕಲ್ತಿದ್ದೀವಿ. ಆ ರೂಪಗಳ ಆಧಾರಿತವಾದ ಕೆಲವೊಂದು ವಾಕ್ಯಗಳನ್ನು ಮುಂದಿನ ತರಗತಿಯಲ್ಲಿ ಮಾಡ್ತಾ ಇದ್ದೀನಿ. ಓಕೆ, ಸೊ ಈ ನಾಲ್ಕು ತರದ ಪ್ರಶ್ನೆಗಳು ಬಹುತೇಕವಾಗಿ ನಿಮಗೆ ಕಾಣಬರಬಹುದು ಪ್ರಶ್ನೆ ಪತ್ರಿಕೆಗಳಲ್ಲಿ. ಓಕೆ, ಸೊ ದಿಸ್ ಈಸ್ ಅಬೌಟ್ ದ ಬೇಸಿಕ್ ಥಿಂಗ್. ಇನ್ನ ಸಹಾಯಕ ಕ್ರಿಯಾಪದಗಳ ಬಳಕೆ, ಹೆಲ್ಪಿಂಗ್ ವರ್ಬ್ಸ್. ಸಹಾಯಕ ಕ್ರಿಯಾಪದಗಳ ಹೆಲ್ಪಿಂಗ್ ವರ್ಬ್ಸ್ ಯಾವ್ದಾವ್ದಿದೆ? ಓಕೆ, ಎಸ್, ಐ ಇದ್ದಾಗ ಆಮ್, ಹಿ, ಶಿ, ಇಟ್ ಇದ್ದಾಗ ಈಸ್, ದೇ, ಯು, ವಿ ಇದ್ದಾಗ ಆರ್. ಹೆಲ್ಪಿಂಗ್ ವರ್ಬ್ಸ್ ಯಾವ್ದ್ಯಾವ್ದು? ನಾನು ಇದ್ದೇನೆ ಐ ಎಂ, ಅವನು ಇದ್ದಾನೆ ಇರುತ್ತಾನೆ ಹಿ ಈಸ್. ಒಮ್ಮೊಮ್ಮೆ ಕೊನೆಗೆ ಇರುತ್ತಾನೆ ಇದ್ದಾನೆ ಕೊಟ್ಟಿರೋದಿಲ್ಲ ಸ್ನೇಹಿತರೆ. ಅವನು ಒಬ್ಬ ಕ್ರಿಕೆಟಿಗ ಅಂತ ಕೊಟ್ಟಿದ್ರೆ, ಅಥವಾ ಅವನು ಒಬ್ಬ ಗಾಯಕ ಅಂತ ಕೊಟ್ಟಿದ್ರೆ ಏನಂತ ತಿಳ್ಕೋಬೇಕು? ಗಾಯಕನಾಗಿರುತ್ತಾನೆ, ಗಾಯಕನಾಗಿದ್ದಾನೆ. ಅವ್ರು ಕೊಡದಿದ್ರು ತಿಳ್ಕೊಂಡು ಅವನು ಅಂತ ಇದೆ ಹಿ, ಹಿಂಗಾಗಿ ಈಸ್ ಬಳಕೆ ಮಾಡ್ಬೇಕು. ಅವಳು ಒಬ್ಬ ಅಭಿಯಂತರಳು ಅಂತ ಇದ್ದಾಗ ಅಭಿಯಂತರಳಾಗಿದ್ದಾಳೆ, ಶಿ ಈಸ್ ಆನ್ ಇಂಜಿನಿಯರ್. ಅದು ಒಂದು ಮಗು, ಇಟ್ ಈಸ್ ಅ ಬೇಬಿ. ಹಿಂಗಾಗಿ ಆ ಮಗುವಾಗಿರುತ್ತದೆ, ಅಭಿಯಂತರಳಾಗಿರುತ್ತಾಳೆ ಕೊಟ್ಟಿರ್ಲಿಕ್ಕಿಲ್ಲ. ಬಟ್ ನೀವು ಅದನ್ನ ಅರ್ಥ ಮಾಡ್ಕೋಬೇಕು, ಇದು ಸಾಕಷ್ಟು ಬಾರಿ ಹೇಳಿದೀನಿ. ಸೊ ಆ ಸರ್ವನಾಮಗಳ ಜೊತೆ ಈ ಹೆಲ್ಪಿಂಗ್ ವರ್ಬ್ಗಳನ್ನ ಬಳಕೆ ಮಾಡುವಂತದ್ದು. ಅವಳು ಇರುತ್ತಾಳೆ ಇದ್ದಾಳೆ ಶಿ ಈಸ್, ಅದು ಇರುತ್ತದೆ ಅಥವಾ ಇದೆ ಇಟ್ ಈಸ್, ಅವರು ಇದ್ದಾರೆ ಇರುತ್ತಾರೆ ದೇ ಆರ್, ಅವುಗಳು ದೇಗೆ ಎರಡರ್ಥ, ಅವು ಮತ್ತೆ ಅವುಗಳು ಇರುತ್ತವೆ ಅಥವಾ ಇದ್ದಾವೆ ದೇ ಆರ್, ನಾವು ಇದ್ದೇವೆ ಇರುತ್ತೇವೆ ವಿ ಆರ್, ನೀನು ಇರುತ್ತಿ ಏಕವಚನ ಯು ಆರ್, ನೀವು ಇದ್ದೀರಿ ಅಥವಾ ಇರುತ್ತೀರಿ ಬಹುವಚನ ಅದು ಸಹಿತ ಆರ್. ಓಕೆ, ಸೊ ದೀಸ್ ಆರ್ ದ ಹೆಲ್ಪಿಂಗ್ ವರ್ಬ್ಸ್ ಟು ಬಿ ಯೂಸ್ಡ್. ಆಮ್ ಪಾಸ್ಟ್ ಟೆನ್ಸ್ ಅಲ್ಲಿ ಏನಾಗತ್ತೆ? ವಾಸ್. ಈಸ್ ಪಾಸ್ಟ್ ಟೆನ್ಸ್ ಅಲ್ಲಿ ಏನಾಗತ್ತೆ? ವಾಸ್. ಆರ್ ಪಾಸ್ಟ್ ಟೆನ್ಸ್ ಅಲ್ಲಿ ಏನಾಗತ್ತೆ? ವರ್. ಇವು ಎರಡು ಫ್ಯೂಚರ್ ದಲ್ಲಿ ಏನಾಗ್ತವೆ? ವಿಲ್ ಬಿ ಅಥವಾ
ಶಾಲ್ ಬಿ ವಿಲ್ ಬಿ ಅಥವಾ ಶಾಲ್ ಬಿ ವಿಲ್ ಬಿ ಅಥವಾ ಶಾಲ್ ಬಿ ವೆರಿ ಸಿಂಪಲ್ ಅರ್ಥ ಆಯ್ತಾ ಸ್ನೇಹಿತರೆ ದಿಸ್ ಈಸ್ ದ ಯೂಸ್ ಆಫ್ ಹೆಲ್ಪಿಂಗ್ ವರ್ಬ್ಸ್ ಅದಕ್ಕೆ ನಾ ಇಲ್ಲಿವರೆಗೆ 40-45 ತಾಸುಗಳಲ್ಲಿ ಏನ್ ಪಾಠ ಮಾಡ್ತೀನಿ ಬ್ರೀಫ್ ಆಗಿ ಕೊನೆ ಗಳಿಗೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗದಂತ ಬ್ರೀಫ್ ಆಗಿ ತಗೊಂಡ್ಬರ್ತಾ ಇದ್ದೀನಿ ಇವನ್ನ ಜಸ್ಟ್ ಆಗಿ ರಿಫ್ರೆಶ್ ಆಗಿ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಗತ್ಯವಾಗಿ ನಿಮ್ಮ ಮುಂಬರೋ ಪರೀಕ್ಷೆಗಳಲ್ಲಿ ಹೆಲ್ಪ್ ಆಗತ್ತೆ ಅನ್ಕೊಂಡಿದ್ದೀನಿ ಓಕೆ ಸೊ ಇದು ಹೆಲ್ಪಿಂಗ್ ವರ್ಬ್ಸ್ ಆಫ್ ಬಿ ಫಾರ್ಮ್ ಇರುವಿಕೆ ಇನ್ನ ಹೆಲ್ಪಿಂಗ್ ವರ್ಬ್ಸ್ ಆಫ್ ಹೊಂದು ಐ ಯು ದೇ ವಿ ಇದ್ದಾಗ ಓಕೆ ಹ್ಯಾವ್ ಬಳಕೆ ಮಾಡಬೇಕು ಏನ್ ಹೇಳಿ ನಾನು ಹೊಂದಿರುತ್ತೇನೆ ಹೊಂದಿದ್ದೇನೆ ಐ ಹ್ಯಾವ್ ನೀನು ಹೊಂದಿದ್ದಿ ಹೊಂದಿರುತ್ತಿ ಯು ಹ್ಯಾವ್ ಅವರು ಹೊಂದಿರುತ್ತಾರೆ ಹೊಂದಿದ್ದಾರೆ ದೇ ಹ್ಯಾವ್ ನಾವು ಹೊಂದಿರುತ್ತೇವೆ ಅಥವಾ ಹೊಂದಿದ್ದೇವೆ ವಿ ಹ್ಯಾಸ್ ಆದ್ರೆ ನಮ್ಮ ನಿಮ್ಮ ಸಹೋದರ ಹೊಂದಿದ್ದಾನೆ ಹೀ ಹ್ಯಾಸ್ ಸಹೋದರಿ ಹೊಂದಿರುತ್ತಾಳೆ ಅಥವಾ ಹೊಂದಿದ್ದಾಳೆ ಶೀ ಹ್ಯಾಸ್ ಮಗು ಹೊಂದಿದೆ ಅಥವಾ ಹೊಂದಿರುತ್ತದೆ ಇಟ್ ಹ್ಯಾಸ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಹೊಂದುವಿಕೆಯನ್ನು ಹೇಳುವಂತದ್ದು ಹ್ಯಾವ್ ಮತ್ತು ಹ್ಯಾಸ್ ರೈಟ್ ಇನ್ನ ಹ್ಯಾವ್ ಮತ್ತು ಹ್ಯಾಸ್ ಇದು ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಆಯ್ತು ಇದು ಪಾಸ್ಟ್ ಟೆನ್ಸ್ ಅಲ್ಲಿ ಏನಾಗುತ್ತೆ ಸ್ನೇಹಿತರೆ ಹ್ಯಾಡ್ ಎಕ್ಸ್ಕ್ಯೂಸ್ ಮೀ ಇದು ಫ್ಯೂಚರ್ ದಲ್ಲಿ ವಿಲ್ ಅಥವಾ ಶಾಲ್ ಹ್ಯಾವ್ ಆಗುತ್ತೆ I have, I had, I shall have. You have, you had, you will have. He has, he had, he will have. She has, she had, she will have. It has, it had, it will have. They have, they had, they will have. We have, we had, we shall have. Okay? So, ಎಲ್ಲ ಸರ್ವನಾಮಗಳ ಜೊತೆ ಈ ರೀತಿ ಬಳಕೆ ಮಾಡುವಂಥದ್ದು ಅತಿ ಪುಟ್ಟವಾದ ಸುಂದರವಾದ ಕ್ಯೂಟ್ ಟೇಬಲ್ ನಿಮ್ಗೆ ಕೊಡ್ತಾ ಇದ್ದೀನಿ ಇವೆಲ್ಲ ಕಲ್ತಿರ್ತೀರಾ ಲಾಸ್ಟ್ ಗಳಿಗೆಯಲ್ಲಿ ಒಮ್ಮೆ ರಿವಿಷನ್ ಮಾಡ್ಕೊಂಡ್ಬಿಡಿ ಅಂಡ್ ಯು ಕ್ಯಾನ್ ಪರ್ಫಾರ್ಮ್ ದಿ ಬೆಸ್ಟ್ ಇನ್ ದ ಕಮಿಂಗ್ ಎಕ್ಸಾಮಿನೇಷನ್ ಡೆಫಿನೆಟ್ಲಿ ನೀವು ಅವಶ್ಯವಾಗಿ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ಇನ್ನ ಹಾರ್ಟ್ ಆಫ್ ದ ಗ್ರಾಮರ್ 4 types ಆಫ್ ಪ್ರೆಸೆಂಟ್ ಪಾಸ್ಟ್ ಮತ್ತು ಫ್ಯೂಚರ್ ಟೆನ್ಸ್ ಒಂದು ಉದಾಹರಣೆಯನ್ನ ಕೊಡ್ತೀನಿ ಫಾರ್ ಎಕ್ಸಾಂಪಲ್ ಅವನು ಹಾಡುತ್ತಾನೆ ಏನಾಗುತ್ತೆ ಹೀ ಸಿಂಗ್ಸ್ ಹೀ ಶಿ ಇಟ್ಟಿದ್ದಾಗ ವರ್ಬ್ ಮುಂದೆ ಎಸ್ ಅಥವಾ ಎಸ್ ಅಥವಾ ಆ ಎಸ್ ಬರಬೇಕು ಇನ್ನ ಅವನು ಹಾಡುತ್ತಿದ್ದಾನೆ ಇಲ್ಲಿ ತಾನೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ತಿದ್ದಾನೆ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಹೀ ಈಸ್ ಸಿಂಗಿಂಗ್ ಆಗತ್ತೆ ವರ್ಬ್ ಐಎನ್ಜಿ ಬರಬೇಕು ಅದರ ಹಿಂದೆ ಬಿ ರೂಪದ ಸಹಾಯಕ ಕ್ರಿಯಾಪದಗಳು ಏನಾಗತ್ತೆ ಹಾಡುತ್ತಿದ್ದಾನೆ ಎಷ್ಟೋ ಜನ ಹೇಳ್ತೀವಿ ಸರ್ ಕನ್ನಡದಿಂದ ಇಂಗ್ಲಿಷ್ ಸ್ವಲ್ಪ ನಮಗೆ ಸ್ವಲ್ಪ ಡಿಫಿಕಲ್ಟ್ ಆಗತ್ತೆ ಅದಕ್ಕೆ ಕನ್ನಡದಿಂದನೇ ಇಂಗ್ಲಿಷ್ ಮಾಡುವಂತಹ ಉದಾಹರಣೆಗಳನ್ನು ಕೊಡ್ತಾ ಇದ್ದೀನಿ ಏನು ಅಂಜಿಕೆ ಬೇಡ ಯು ಕ್ಯಾನ್ ಡೂ ಇಟ್ ಜಸ್ಟ್ ರಿವೈಸ್ ಮಾಡಿಕೊಂಡು ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ ಮೈ ಡಿಯರ್ ಫ್ರೆಂಡ್ ಹಾಡುತ್ತಿದ್ದಾನೆ ಇಲ್ಲಿ ಏನಿರುತ್ತೆ ತ ಮತ್ತು ದ ಇರುತ್ತೆ ಪ್ರೆಸೆಂಟ್ ಪರ್ಫೆಕ್ಟ್ ಅವನು ಹಾಡಿದ್ದಾನೆ ಇಲ್ಲಿ ಬರೀ ದ ಇರುತ್ತೆ ಕೊನೆಯ 3 ಇದ್ದಾನೆ ಇದ್ದಾನೆ ತಾನೆ ಹಿಂಗಾಗಿ ಪ್ರೆಸೆಂಟ್ ಟೆನ್ಸ್ ಇದ್ದ ಇದ್ದನು ಪಾಸ್ಟ್ ಇರುವ ಫ್ಯೂಚರ್ ಟೆನ್ಸ್ ರೈಟ್ ಸೊ ಹಾಡಿದ್ದಾನೆ ಏನಾಗುತ್ತೆ ಪ್ರೆಸೆಂಟ್ ಪರ್ಫೆಕ್ಟ್ ಅಲ್ಲಿ ಹ್ಯಾಸ್ ಅಥವಾ ಹ್ಯಾವ್ ವೀತಿರಿ ಬಳಕೆ ಮಾಡಬೇಕು ಹೀ ಶಿ ಇಟ್ಟಿದ್ದಾಗ ಹ್ಯಾಸ್ ಹಿಂಗಾಗಿ ಹೀ ಹ್ಯಾಸ್ ಸಂಗ್ V1 V2 V3 ಅಲ್ಲಿ ಸಿಂಗ್ ಸ್ಯಾಂಗ್ ಸಂಗ್ ವಾಕ್ ವಾಕ್ಡ್ ವಾಕ್ಡ್ ಅಸರ್ಟ್ ಅಸರ್ಟೆಡ್ ಅಸರ್ಟೆಡ್ ಈ ರೀತಿ ಲಿಸ್ಟ್ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ದೀನಿ ರೈಟ್ ರೋಟ್ ರಿಟರ್ನ್ ಓಕೆ ಸೊ ನಿಧಾನವಾಗಿ ಅವನ ಇನ್ನೊಮ್ಮೆ ಪುನರ್ಮರಣ ಮಾಡ್ಕೊಳ್ಳಿ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ 3 ಬರಿಬಹುದು ಒಂಥರ ಬರಿತೀನಿ 2 ಮೌಖಿಕವಾಗಿ ಹೇಳ್ತೀನಿ ಹಾಡುತ್ತಾ ಇದ್ದಾನೆ ಅಂತ ಹೇಳ್ಬಹುದು ಹಾಡುತ್ತಲೇ ಇದ್ದಾನೆ ಹಾಡುತ್ತಲಿದ್ದಾನೆ ಇಲ್ಲಿ ಏನಾಗುತ್ತೆ ಮೈ ಡಿಯರ್ ಫ್ರೆಂಡ್ಸ್ ಹೀ ಹ್ಯಾಸ್ ಬೀನ್ ಸಿಂಗಿಂಗ್ ಇವು ಇಲ್ಲಿ ಡ್ಯುರೇಷನ್ ಅವಧಿ ಇರುತ್ತೆ ಕೆಲ ಸಮಯದಿಂದ ಅವನು ಹಾಡುತ್ತಾ ಇದ್ದಾನೆ ಆ ಸಮಯವನ್ನ ಹೇಳಲು ಬಹುದು ಹೇಳದೇನು ಇರಬಹುದು ಓಕೆ
ಸೊ ಹಿ ಸಿಂಗ್ಸ್ ಹಿ ಈಸ್ ಅ ಸಿಂಗಿಂಗ್ ಹಿ ಹ್ಯಾಸ್ ಅ ಸಂಗ್ ಹಿ ಹ್ಯಾಸ್ ಬಿನ್ ಸಿಂಗಿಂಗ್ ಹಾಡುತ್ತಾನೆ ಹಾಡುತ್ತಿದ್ದಾನೆ ಹಾಡಿದ್ದಾನೆ ಹಾಡುತ್ತಾ ಇದ್ದಾನೆ ಫೋರ್ ಟೈಪ್ಸ್ ಆಫ್ ಪ್ರೆಸೆಂಟ್ ಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಸ್ ಪರ್ಫೆಕ್ಟ್ ಅಂಡ್ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಇನ್ನ ಇದೇ ಫೋರ್ ಟೈಪ್ಸ್ ಆಫ್ ಪಾಸ್ಟ್ ಏನಾಗುತ್ತೆ ಮೈ ಡಿಯರ್ ಫ್ರೆಂಡ್ಸ್ ಅವನು ಹಾಡಿದ ಅಥವಾ ಹಾಡಿದನು ಒತ್ತಕ್ಷರ ಇಲ್ಲ ಎಂಬುದನ್ನ ಗಮನಿಸಿ ಏನಾಗತ್ತೆ ಹಿ ಸ್ಯಾಂಗ್ ಏನ್ ಮಾಡಬೇಕು ವಿ ಶುಡ್ ಯೂಸ್ ವಿ ಟು ಸಿಂಪಲ್ ಪಾಸ್ಟ್ ಅಲ್ಲಿ ಇದೆಲ್ಲ ಪಾಠ ಮಾಡಿದ್ದೀನಿ ತರಗತಿಗಳಲ್ಲೂ ಮಾಡಿದ್ದೀನಿ ಹಿಂದಿನ ಆನ್ಲೈನ್ ಕ್ಲಾಸ್ ಅಲ್ಲೂ ಮಾಡಿದ್ದೀನಿ ಅದ್ರ ಬಗ್ಗೆ ವಿವರವಾಗಿ ಈಗ ಹೇಳುವ ಅವಶ್ಯಕತೆ ಇಲ್ಲ ಓನ್ಲಿ ಸಂಕ್ಷೇಪ ವಿವರಣೆ ಬ್ರೀಫಿಂಗ್ ಮಾಡ್ತಾ ಇದ್ದೀವಿ ಪಾಸ್ಟ್ ಕಂಟಿನ್ಯೂಸ್ ಅವನು ಹಾಡುತ್ತಿದ್ದ ಅಥವಾ ಹಾಡುತ್ತಿದ್ದನು ಗಮನಿಸಿ ಕೊನೆಯ ಎರಡು ಮೂರು ಅಕ್ಷರಗಳಲ್ಲಿ ಇದ್ದ ಇದ್ದನು ಟೋಟಲ್ ಪಾಸ್ಟ್ ಪಾಸ್ಟ್ ಕಂಟಿನ್ಯೂಸ್ ಗ್ರಾಮರ್ ರೂಲ್ ಪ್ರಕಾರ ಹಿ ವಾಸ್ ಸಿಂಗಿಂಗ್ ಐಎನ್ ಜಿ ಬರಬೇಕು ಕಂಟಿನ್ಯೂಸ್ ಬಂದ ತಕ್ಷಣ ಐಎನ್ ಜಿ ಅದರ ಹಿಂದೆ ಬಿ ರೂಪದ ಸಹಾಯಕ ಕ್ರಿಯಾಪದಗಳು ಟೆನ್ಸ್ಗೆ ಅನುಗುಣವಾಗಿ ಪಾಸ್ಟ್ ಇರೋದ್ರಿಂದ ಇಲ್ಲಿ ವಾಸ್ ಇನ್ನು ಪಾಸ್ಟ್ ಪರ್ಫೆಕ್ಟ್ ಅವನು ಆ ಸಮಯದಲ್ಲಿ ಹಾಡಿದ್ದ ಅಥವಾ ಹಾಡಿದ್ದನು ಇಲ್ಲಿ ಒತ್ತಕ್ಷರ ಕಂಪಲ್ಸರಿ ಎಂಬುದನ್ನು ಗಮನಿಸಿ ಇಲ್ಲಿ ಒತ್ತಕ್ಷರ ಇಲ್ಲ ಇಲ್ಲಿ ಒತ್ತಕ್ಷರ ಕಡ್ಡಾಯ ಸ್ಟ್ರೆಸ್ಡ್ ಲೆಟರ್ ಕಂಪಲ್ಸರಿ ಇನ್ ಪಾಸ್ಟ್ ಪರ್ಫೆಕ್ಟ್ ನಾಟ್ ನೆಸೆಸರಿ ಇನ್ ಸಿಂಪಲ್ ಪಾಸ್ಟ್ ಹಾಡಿದ್ದನು ಗ್ರಾಮರ್ ರೂಲ್ ಹ್ಯಾಡ್ ವಿ ತ್ರೀ ಆಗುತ್ತೆ ಮಾಡಿರ್ ಫ್ರೆಂಡ್ಸ್ ಸಿಂಗ್ ಇದರ ವಿ ತ್ರೀ ಹಿ ಹ್ಯಾಡ್ ಸಂಗ್ ಇನ್ನ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಕೆಲ ಸಮಯದಿಂದ ನಿನ್ನೆ ಅವನು ಆ ಸಭೆಯಲ್ಲಿ ಹಾಡುತ್ತಾ ಇದ್ದನು ಹಾಡುತ್ತಲೇ ಇದ್ದನು ಅಥವಾ ಹಾಡುತ್ತಾ ಇದ್ದ ಅಥವಾ ಇದ್ದನು ಗಮನಿಸಿ ಇದ್ದನು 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 ದನು ಪಾಸ್ಟ್ ಟೆನ್ಸ್ ಓಕೆ ಇಲ್ಲಿ ಏನಾಗುತ್ತೆ ಹಿ ಹ್ಯಾಡ್ ಬೀನ್ ಸಿಂಗಿಂಗ್ ಈ ಕೊನೆಯ ಗಳಿಗೆ ರಿವಿಷನ್ ಬಹಳ ಅನುಕೂಲ ಆಗುತ್ತೆ ಸ್ನೇಹಿತರೆ ಓಕೆ ಪಾಸಿಟಿವ್ ಅಟಿಟ್ಯೂಡ್ ಇಂದ ಪೆನ್ ಪೇಪರ್ ತಗೊಂಡು ಓಕೆ ಪ್ರಾಕ್ಟೀಸ್ ಮಾಡಿ ಇಟ್ ಇಸ್ ಇಟ್ ಹೆಲ್ಪ್ಸ್ ಅ ಲಾಟ್ ಇನ್ ಯುವರ್ ಕಮಿಂಗ್ ಎಕ್ಸಾಮಿನೇಷನ್ ಸೊ ದೀಸ್ ಆರ್ ದ ಫೋರ್ ಟೈಪ್ಸ್ ಆಫ್ ಪಾಸ್ಟ್ ಟೆನ್ಸ್ ಇನ್ ಹೌ ಅಬೌಟ್ ಫೋರ್ ಟೈಪ್ಸ್ ಆಫ್ ಫ್ಯೂಚರ್ ಟೆನ್ಸ್ ನೀವು ಬೇಕಂದ್ರೆ ಕಂಪೇರ್ ಮಾಡಬಹುದು ದಿಸ್ ವಿತ್ ದಿಸ್ ಹಾಡುತ್ತಾನೆ ಸಿಂಗ್ಸ್ ಹಾಡುತ್ತಿದ್ದಾನೆ ದಿಸ್ ಯು ಕಂಪೇರ್ ವಿತ್ ಪಾಸ್ಟ್ ಆಮೇಲೆ ಫ್ಯೂಚರ್ ಈ ರೀತಿ ನೀವು ಮಾಡ್ತಾ ಇದ್ರೆ ಈಸಿಯಾಗಿ ಅರ್ಥ ಮಾಡ್ಕೋಬಹುದು ಸಾಮಾನ್ಯವಾಗಿ ಫ್ಯೂಚರ್ ಟೆನ್ಸ್ ಅಲ್ಲಿ ಕನ್ನಡ ಕ್ರಿಯಾಪದಲ್ಲಿ ಓಕಾರ ಬರುತ್ತೆ ಏನ್ ಬರುತ್ತೆ ಒಕಾರ ಫಾರ್ ಎಕ್ಸಾಂಪಲ್ ಅವನು ಹಾಡುವನು ಹಾಡುವ ಅಥವಾ ಹಾಡುವನು ಫ್ಯೂಚರ್ ಟೆನ್ಸ್ ಅಲ್ಲಿ ಹಿ ವಿಲ್ ಸಿಂಗ್ ಫ್ಯೂಚರ್ ಕಂಟಿನ್ಯೂವಸ್ ಅವನು ಹಾಡುತ್ತಿರುವ ಅಥವಾ ತಿರುವನು ಫ್ಯೂಚರ್ ಕಂಟಿನ್ಯೂಸ್ ಇನ್ ಇಂಗ್ಲಿಷ್ ಹಿ ವಿಲ್ ಬಿ ಸಿಂಗಿಂಗ್ ಫ್ಯೂಚರ್ ಪರ್ಫೆಕ್ಟ್ ಅವನು ಹಾಡಿರುವ ಅಥವಾ ಹಾಡಿರುವನು ಬ್ರಾಕೆಟ್ ಅಲ್ಲಿ ಬರೆದಿರುವ ಅಕ್ಷರವನ್ನು ಬರೆಯುವುದು ಸಹಿತ ಅಕ್ಷರದ ಸಹಿತ ರಹಿತ ಎರಡು ಸೇಮ್ ಅರ್ಥ ಆಗತ್ತೆ ಹಿಂಗಾಗಿ ಬ್ರಾಕೆಟ್ ಅಲ್ಲಿ ಬರೆದಿನಿ ಅವನು ಹಾಡಿರುವನು ಹಿ ವಿಲ್ ಹ್ಯಾವ್ ಸಂಗ್ ಇನ್ನ ಫ್ಯೂಚರ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅವನು ಹಾಡುತ್ತಲಿರುವ ಅಥವಾ ಲಿರುವನು ಹಿ ವಿಲ್ ಹ್ಯಾವ್ ಬೀನ್ ಸಿಂಗಿಂಗ್ ಎಲ್ಲ ಅಂತ ಹೇಳ್ತಾ ಇಲ್ಲ ಹಾರ್ಟ್ ಆಫ್ ದ ಸೆಂಟೆನ್ಸ್ ಹಾರ್ಟ್ ಆಫ್ ದ ಗ್ರಾಮರ್ ಓಕೆ ಹೇಳಿದೀವಿ ಆ ಹನ್ನೆರಡು ತರಹದ ಟೆನ್ಸ್ಗಳು ಓಕೆ ನೀವು ಕಂಪೇರ್ ಮಾಡಿ ಕಲಿಬಹುದು ದಿಸ್ ಈಸ್ ಎಸ್ ದಿಸ್ ಈಸ್ ಪಾಸ್ಟ್ ಟೆನ್ಸ್ ದಿಸ್ ಈಸ್ ಪ್ರೆಸೆಂಟ್ ಟೆನ್ಸ್ ದಿಸ್ ಈಸ್ ಫ್ಯೂಚರ್ ಟೆನ್ಸ್ ಓಕೆ ಎಸ್ ಈ ತರದ ವಾಕ್ಯಗಳು ಅವಶ್ಯವಾಗಿ ತಾವು ಕಾಣಬಹುದು ಇನ್ನ ಕೆಲವೊಂದು ಮಾಡೆಲ್ ಆಕ್ಸಿಲರಿ ವರ್ಬ್ ಗಳನ್ನ ಯೂಸ್ ಮಾಡಿ ಸಹಿತ ವಾಕ್ಯಗಳು ಆಗುತ್ತೆ ಫಾರ್ ಎಕ್ಸಾಂಪಲ್ ಇದೆ ಎಕ್ಸಾಂಪಲ್ ಹಿ ವುಡ್ ಲೈಕ್ ಟು ಸಿಂಗ್ ಅರ್ಥ ಬರ್ಕೊಂಬಿಡಿ ಹಿ ವುಡ್
ಲೈಕ್ ಟು ಸಿಂಗ್ ಅಂದ್ರೆ ಮೌಖಿಕವಾಗಿ ಹೇಳ್ತೀನಿ ಬರ್ಕೊಳ್ಳಿ, ಅವನು ಹಾಡಲು ಬಯಸುವನು ಅಥವಾ ಇಚ್ಛಿಸುವನು. ಹೀ ವುಡ್ ಲೈಕ್ ಟು ಸಿಂಗ್, ಅವನು ಹಾಡಲು ಬಯಸುವನು ಅಥವಾ ಹಾಡಲು ಇಚ್ಛಿಸುವನು. ಮುಂದೆ ಹೀ ಕ್ಯಾನ್ ಸಿಂಗ್, ಹೀ ಕ್ಯಾನ್ ಸಿಂಗ್ ಅಂದ್ರೆ ಅವನು ಹಾಡಬಲ್ಲ. ಐ ಥಿಂಕ್ ಬೆಟರ್ ಐ ರೈಟ್, ಅವನು ಹಾಡಲು ಬಯಸುವನು ಅಥವಾ ಇಚ್ಛಿಸುವನು. ಹೀ ಕ್ಯಾನ್ ಸಿಂಗ್, ಅವನು ಹಾಡಬಲ್ಲ ಅಥವಾ ಹಾಡಬಲ್ಲನು. ಇನ್ನ ಇದರಲ್ಲೇ ಇನ್ನೊಂದು ಬರುತ್ತೆ, ಹೀ ಕುಡ್ ಸಿಂಗ್. ಹೀ ಕುಡ್ ಸಿಂಗಿಗೂ ಎರಡರ್ಥ ಆಗತ್ತೆ. ಒಂದನೇದು ಅವನು ಹಾಡಬಲ್ಲ, ಇನ್ನೊಂದು ಅವನಿಗೆ ಹಾಡಲು ಸಾಧ್ಯವಾಯಿತು. ಪಾಸ್ಟ್ ಟೆನ್ಸ್ ಸಹಿತ ಇದನ್ನ ಬಳಕೆ ಮಾಡ್ತಾರೆ. ಇದೆಲ್ಲ ಗಮನವಿರಲಿ, ಅವನು ಹಾಡಬಲ್ಲ, ಅವನು ಅವನಿಗೆ ಹಾಡಲು ಸಾಧ್ಯವಾಯಿತು. ಕ್ಯಾನ್ ಕುಡ್. ಅದಾದ್ಮೇಲೆ ಹೀ ಮೇ ಸಿಂಗ್, ಮೇ ಬಂದಾಗ ಅವನು ಹಾಡಬಹುದು ಅಂತ ಆಗತ್ತೆ. ಅವನು ಹಾಡಬಹುದು, ಮೇ ಇದ್ದಾಗ ಬಹುದು. ಮೇ ಬದಲು ಒಮ್ಮೊಮ್ಮೆ ಮೈಟು ಬಳಕೆ ಮಾಡ್ತೀವಿ, ಅಲಾಂಗ್ ವಿತ್ ಮೈಟ್ ಅರ್ಥ ಬಹುದು ಜೊತೆಗೆ ಅದು ಪಾಸ್ಟ್ ಟೆನ್ಸ್ ಅಲ್ಲಿನೂ ಬಳಕೆ ಆಗತ್ತೆ. ಓಕೆ, ಈ ರೀತಿಯಾಗಿ ಬ್ರೀಫ್ ಆಗಿ ಎಲ್ಲವುಗಳ ಅರ್ಥವನ್ನ ತಿಳ್ಕೊಳ್ಳಿ. ಓಕೆ, ಫಾರ್ ಕನ್ವೀನಿಯಂಟ್ ಹೀ ಕುಡ್ ಸಿಂಗ್ಗೆ ಓಕೆ ಒಂದ್ ಅರ್ಥ ಬರ್ತೀನಿ. ಎರಡನೇದು ಹೀ ಕ್ಯಾನ್ ಸಿಂಗ್ ಹಾಡಬಲ್ಲ ಅರ್ಥನೂ ಬರುತ್ತೆ, ರೈಟ್. ಇನ್ನ ಹೀ ಹ್ಯಾಸ್ ಟು ಸಿಂಗ್, ಒಮ್ಮೊಮ್ಮೆ ಈ ಸಹಿತ ವರ್ಡ್ ಬರ್ಬಹುದು. ಹೀ ಹ್ಯಾಸ್ ಟು ಸಿಂಗ್ ಅರ್ಥ ಅವನು ಹಾಡಬೇಕು. ಹೀ ಶುಡ್ ಸಿಂಗ್, ಇದು ಸಹಿತ ಅದೇ ಅರ್ಥ ಕೊಡುವಂಥದ್ದು. ಹೀ ಶುಡ್ ಸಿಂಗ್, ಅವನು ಹಾಡಬೇಕು. ಸ್ವಲ್ಪ ಆಚೆ ಈಚೆ ಆಗ್ಬೋದು ಕೆಲವೊಂದು ಪದಗಳು. ನಾ ಈಗಾಗಲೇ ಹೇಳ್ದಂಗೆ ಒಂದೇ ಪದವನ್ನ ಬೇರೆ ಬೇರೆ ತರ ಓಕೆ ಬಳಕೆ ಮಾಡಬಹುದು, ಸಂದರ್ಭ ಸನ್ನಿವೇಶಕ್ಕೆ ಅನುಗುಣವಾಗಿ. ಇನ್ನ ಇನ್ನೊಂದು ಯಾವುದು ಮಾಡೆಲ್ ಆಕ್ಸಿಲರಿ, ಹೀ ಮಸ್ಟ್. ಹೀ ಮಸ್ಟ್ ಸಿಂಗ್ ಅಂತಂದ್ರೆ ಅವನು ಹಾಡಲೇಬೇಕು, ಕಡ್ಡಾಯ ಅವನು ಹಾಡಲೇಬೇಕು. ಈ ತರದ ವಾಕ್ಯಗಳು ಬರ್ಬೋದು. ವಿಶೇಷವಾಗಿ 2018 ಅನ್ಕೊಂಡಿದ್ದೀನಿ, ಅಲ್ಲಿ ಮೇ ಆಧಾರಿತವಾದ ಬಹುದು ಆಧಾರಿತವಾದ ಸಾಕಷ್ಟು ವಾಕ್ಯಗಳು ಬಂದಿದ್ದು. ಇನ್ನ ಹೀ ಯೂಸ್ಡ್ ಟು ಸಿಂಗ್, ಈ ತರ ವಾಕ್ಯಗಳು ಬರ್ಬೋದು. ಹೀ ಯೂಸ್ಡ್ ಟು ಸಿಂಗ್ ಇದನ್ನ ಎರಡ್ ತರ ಅರ್ಥೈಸ್ಕೋಬಹುದು. ಪಾಸ್ಟ್ ಕಂಟಿನ್ಯೂಸ್ ಅರ್ಥ ತರ ಆಗತ್ತೆ, ಅವನು ಹಾಡುತ್ತಿದ್ದ ಅಥವಾ ಹಾಡುತ್ತಿದ್ದನು ಅಥವಾ ಅವನಿಗೆ ಹಾಡುವ ಅಭ್ಯಾಸವಾಗಿತ್ತು. ಅವನಿಗೆ ಹಾಡುವ ಅಭ್ಯಾಸವಾಗಿತ್ತು ಈ ರೀತಿನೂ ಸಹಿತ ಹೇಳ್ಬೋದು. ಈ ಯೂಸ್ಡ್ ಟು ಸಿಂಗ್ ಅದಾದ್ಮೇಲೆ ಹೀ ನೀಡ್ಸ್ ಟು ಸಿಂಗ್. ಸೊ 12 ಟೆನ್ಸ್ ಇದೆಲ್ಲ ಒಂದು 5, 6, 8 ಹತ್ತು ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ 18-20 ತರದ ವಾಕ್ಯಗಳನ್ನ ತಾವು ಓಕೆ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಸಮರ್ಥರಾಗಿರ್ತೀರಾ. ಹೀ ನೀಡ್ಸ್ ಟು ಸಿಂಗ್, ಅವನು ಹಾಡಬೇಕಾಗುತ್ತದೆ. ಅಥವಾ ಅವನಿಗೆ ಹಾಡುವ ಅವಶ್ಯಕತೆ ಇದೆ ಅಂತಾನು ಹೇಳ್ತಾರೆ. ಇನ್ನ ಇದೆಲ್ಲ ಬಿಟ್ಟು ಒಮ್ಮೊಮ್ಮೆ ಈ ರೀತಿ ವಾಕ್ಯ ಕೊಡಬಹುದು. ಇನ್ ಆರ್ಡರ್ ಟು ಸಿಂಗ್, ಇನ್ ಆರ್ಡರ್ ಟು ಸಿಂಗ್ ಅಂದ್ರೆ ಹಾಡಲು, ಇದು ಒಂದು ವಿಶೇಷ. ಇನ್ನ ಸಮಟೈಮ್ಸ್ ದೇ ಯೂಸ್ ದ ವರ್ಡ್ ಆಟ್, OUGHT. ಈ ಆಟ್ ಟು ಸಿಂಗ್ ಅಂದ್ರೆ ಅವನು ಹಾಡಬೇಕು. ಇಲ್ಲಿ ಬ್ರಾಕೆಟ್ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ನಿಯಮದಂತೆ ಅಥವಾ ಅದು ಒಂದು ಕರ್ತವ್ಯ. ಆಟ್ ಇದ್ದಾಗ ಸಾಮಾನ್ಯವಾಗಿ ಒಂದು ನಿಯಮ ಅಥವಾ ಕರ್ತವ್ಯ. ಈ ರೀತಿ ನೋಡಿ ಬೇರೆ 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 ತರದ ವಾಕ್ಯಗಳನ್ನ ನಾವು
ಅರ್ಥ ಮಾಡ್ಕೋಬಹುದು. 12 ತರ ಟೆನ್ಸು, ಕ್ಯಾನ್, ಕುಡ್, ಮೇ, ಮೈಟ್, ಮಸ್ಟ್, ಶುಡ್, ಇವನ್ನ ಬಳಕೆ ಮಾಡಿ. ಓಕೆ, ಸೊ ಇವೆಲ್ಲವುಗಳನ್ನ ಒಮ್ಮೆ ನೀವು ಬರೆಯಿಟ್ಕೊಂಡ್ಬಿಟ್ರೆ ಓಕೆ, ಇದರ ತರ ಬರುವಂತಹ ಬೇರೆ ಬೇರೆ ವಾಕ್ಯಗಳು ನೀವು ಈಸಿಯಾಗಿ ಭಾಷಾಂತರ ಮಾಡಬಹುದು. ಇನ್ನ ಅನುಕೂಲತೆಗೆ ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ನಾವೊಂದು ರೂಲ್ ಫಾಲೋ ಮಾಡಿದೀವಿ. ಏನು? ಮೊದಲು ಆ ವಾಕ್ಯದಲ್ಲಿನ ಕರ್ತೃಪದ ಅಥವಾ ಅನುವಾದವನ್ನು ಆರಂಭಿಸುವ ಪದ ಅಥವಾ ತರ್ಜುಮೆಯನ್ನು ಆರಂಭಿಸುವ ಪದ ಅಥವಾ ನನ್ನ ಪದ ಇದನ್ನ ಮೊದಲು ಇಂಗ್ಲಿಷ್ಗೆ ಭಾಷಾಂತರಿಸಿ, ಅದ ಆದ್ಮೇಲೆ ಕೊನೆಯ ಪದವನ್ನ ಎರಡನೆಯ ಹಂತದಲ್ಲಿ ಇಂಗ್ಲಿಷ್ಗೆ ಭಾಷಾಂತರಿಸಿ, ಅದ ಆದ್ಮೇಲೆ ಉಳಿದ ಪದಗಳನ್ನ ಮೂರನೆಯ ಹಂತದಲ್ಲಿ ಇಂಗ್ಲಿಷ್ಗೆ ಇಂಗ್ಲಿಷ್ಗೆ ಭಾಷಾಂತರಿಸಿ. ಇನ್ನ ಕರ್ತೃ ಪದವನ್ನ ಹೆಂಗ್ ಕಂಡುಹಿಡಬೇಕು ಅಂತಂದ್ರೆ, ಕೊನೆಯ ಪದದೊಡನೆ, ಏನ್ ಹೇಳಿ ಸ್ನೇಹಿತರೆ, ಕೊನೆಯ ಪದದೊಡನೆ ಹೆಚ್ಚು ಸೂಕ್ತವಾಗಿ ಹೊಂದುವ ಪದ. ಓಕೆ, ಸೊ ಅದನ್ನ ಕರ್ತೃ ಪದ, ಆದ್ಮೇಲೆ ಕೊನೆಯ ಪದ, ಉಳಿದ ಪದಗಳು ನಮ್ಮ ಮಾತೃಭಾಷೆ ಕೊಟ್ಟಿರ್ತಾರೆ. ಒಂದು ವಿಶೇಷ ಸೂಚನೆ, ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ಪ್ಯಾರಾಗ್ರಾಫ್ ಅನ್ನ ವಾಕ್ಯಗಳನ್ನ ಓದ್ಕೊಳ್ಳಿ. ಒಂದ್ ಸಾರಿ ಎರಡ್ ಸಾರಿ ಓದ್ಕೊಂಡ್ರೆ ಬಹಳ ಒಳ್ಳೇದು, ನನಗೆ ಗೊತ್ತೋದಕ್ಕೆ ಟೈಮ್ ಬೇಕು. ವೇಗವಾಗಿ ಓದುವ, ವೇಗವಾಗಿ ಗ್ರಹಿಸುವ, ಅದನ್ನು ಸಹಿತ ಒಂದು ಸಾಮರ್ಥ್ಯವನ್ನ ಬೆಳೆಸ್ಕೊಳ್ಳೋಣ. ಈ ಆ ರೀತಿ ಇದ್ದಾಗ ಉಳಿದ ಪದಗಳನ್ನ ಬರೀಲಿಕ್ಕೆ ಬಹಳವಾಗಿ ಸರಳ ಆಗತ್ತೆ. ಒಮ್ಮೊಮ್ಮೆ ಕರ್ತೃ ಪದ ಒಂದಿರುತ್ತೆ, ಕೊನೆ ಪದ ಒಂದಿರುತ್ತೆ, ಉಳಿದ ಪದಗಳು 28-30 ಇರ್ತವೆ ಆವಾಗ. ಆದ್ರೆ ನಮ್ಮ ಮಾತೃಭಾಷೆ ಕಸ್ತೂರಿ ಕನ್ನಡದಲ್ಲಿ ಕೊಟ್ಟಿರೋದ್ರಿಂದ ಅವುಗಳ ಜೋಡಣೆ ಓಕೆ, ಅದು ನಮ್ಮ ಕನ್ನಡದಲ್ಲಿ ಅರ್ಥ ಆಗುತ್ತೆ. ಅದು ಯಾವಾಗ ಅರ್ಥ ಆಗುತ್ತೆ ಸ್ನೇಹಿತರೆ? ವಾಕ್ಯವನ್ನ ಪದೇ ಪದೇ ಓದಿದಾಗ. ಪೇಪರ್ ಪೆನ್ಸಿಲ್ ತಗೊಂಡೋಗಿ ರಫ್ ಸ್ಪೇಸ್ ಕೊಟ್ಟಿರ್ತಾರೆ, ಓಕೆ, ಆಗತ್ತೆ ಅವಶ್ಯವಾಗಿ. ನಾನು 90 ನಿಮಿಷದಲ್ಲಿ ಈ ಪ್ರಶ್ನೆ ಪತ್ರಿಕೆನ ಬಿಡಿಸಬಲ್ಲೆ ಎಂಬ ಮನೋಭಾವದಿಂದ ಮುನ್ನುಗ್ಗಿ, ಇವು ಆಗುತ್ತೋ ಇಲ್ಲೋ ಆತಂಕ ಭಯ ಬೇಡ, ಓಕೆ, ಯು ಕ್ಯಾನ್ ಡೂ ಇಟ್. ಸೊ ಈ ರೀತಿ ಈ ನಿಯಮವನ್ನು ಅವಶ್ಯವಾಗಿ ಈಗಾಗಲೇ ಪ್ರಾಕ್ಟೀಸ್ ಮಾಡಿರ್ತೀರಾ. ಓಕೆ, ಅತಿ ಫಾಸ್ಟ್ ಆಗಿ ನಾವಲ್ಲಿ ಪ್ರಾಕ್ಟೀಸ್ ಮುಖಾಂತರ ನೀವು ಮಾಡಿದ್ದನ್ನ ಓಕೆ ಪ್ರದರ್ಶಿಸುವ ಒಂದು ಒಳ್ಳೆ ಅವಕಾಶ ಸಿಗತ್ತೆ ಅಂತ ತಿಳ್ಕೊಂಡು ಮುಂದುವರಿಯೋಣ. ಓಕೆ, ಎಸ್, ಈಗ ನೇರವಾಗಿ ಲೆಟ್ಸ್ ಡೂ ಒನ್ ಎಕ್ಸಾಂಪಲ್. ಓಕೆ, ಇನ್ನ ಕರ್ತೃಪದ ಅಂತ ಏನ್ ಹೇಳಿದೆ ಮೈ ಡಿಯರ್ ಫ್ರೆಂಡ್ಸ್, ದಿಸ್ ಈ ಕರ್ತೃಪದ ಅದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹಿಂಗಾಗಿ ಇದು ಬಹಳ ಮಹತ್ವದ ಪಾತ್ರ ವಹಿಸುತ್ತೆ. 1, ಇದ್ರ ಬಗ್ಗೆ ನಾ ಹೇಳಿದೆ, ಕೊನೆಯ ಪದದೊಡನೆ ಹೆಚ್ಚು ಸೂಕ್ತವಾಗಿ ಹೊಂದುವ ಪದ. ಎರಡನೇದು, ಕರ್ತೃಪದ ವಾಕ್ಯದ ಯಾವ ಭಾಗದಲ್ಲೂ ಇರಬಹುದು ಕೊನೆಯ ಪದವನ್ನ ಹೊರತುಪಡಿಸಿ. ಕೆಲವೊಮ್ಮೆ ಒಂದರಕ್ಕಿಂತ ಜಾಸ್ತಿ, ಮೋರ್ ದನ್ ಒನ್ ಕರ್ತೃಪದಗಳಿರಬಹುದು. ಇನ್ನ ಒಮ್ಮೊಮ್ಮೆ ಕೆಲವೊಂದು ವಾಕ್ಯಗಳಲ್ಲಿ ಕರ್ತೃಪದ ಅಡಗಿರುತ್ತದೆ. ಓಕೆ, ನಾಳೆ ಬಾ ಅಂದ್ರೆ ಅಲ್ಲಿ ಕರ್ತೃಪದ ನೀನು, ನಾಳೆ ಬಾ ನೀನು ಅಡಗಿದೆ. ಬದುಕಲು ಕಲಿಯಿರಿ, ನೀವು ಬದುಕಲು ಕಲಿಯಿರಿ, ನೀವು ಅಡಗಿದೆ. ಥ್ಯಾಂಕ್ ಯು ಅಲ್ಲಿ ಐ ಕರ್ತೃಪದ ಅಡಗಿದೆ. ಹೀಗಾಗಿ ಆ ಅಡಗಿರುವ ಕರ್ತೃಪದಗಳನ್ನ ಸಂದರ್ಭಕ್ಕೆ ಅನುಗುಣವಾಗಿ ಅವಶ್ಯಕತೆ ಇದ್ರೆ ಅವನು ಸಹಿತ ನೀವು ಭಾಷಾಂತರ ಮಾಡಬಹುದು. ಇನ್ನ ಕೆಲವೊಮ್ಮೆ ಕರ್ತೃಪದವಿನ ಜೊತೆಗೆ ಹೊಂದಿಕೊಂಡಿರುವ ಪದಗಳು ಇರ್ತವೆ. ಓಕೆ, ರಮೇಶ ಅಂತ ಹೇಳುವ ಬದಲು ಸುಂದರ, ಸದೃಢ, ತರಗತಿಯಲ್ಲಿ ಪ್ರಥಮವಾಗಿ ಬರುವ ರಮೇಶ ಅಂತ, ರಮೇಶನ್ ಜೊತೆ ಅಡ್ಜೆಕ್ಟಿವ್ ನಾಮ ವಿಶೇಷಣ ರೂಪದಲ್ಲಿ ಅಥವಾ ಇನ್ನಿತರ ರೂಪದಲ್ಲಿ ಕರ್ತೃಪದವಿಗೆ ಹೊಂದಿಕೊಂಡಿರೋ ಪದಗಳು ಇರ್ತವೆ ಅಂತ ಒಂದು ಎಕ್ಸಾಂಪಲ್ ಅವಶ್ಯವಾಗಿ ಈಗ ಮಾಡ್ತಾ ಇದ್ದೀನಿ. ಆವಾಗ ಕರ್ತೃಪದವಿನ ಜೊತೆ ಅದಕ್ಕೆ ಹೊಂದಿಕೊಂಡಿರುವ ಪದಗಳನ್ನೂ ಸಹಿತ ಭಾಷಾಂತರಿಸಬೇಕು. ಪದ ಸಂಪತ್ತು, ವ್ಯಾಕರಣ ಎರಡೂ ಇದಕ್ಕೆ ಬೇಕು. ಓಕೆ, ಇವೆಲ್ಲ ಪಾಯಿಂಟ್ಸ್ಗಳನ್ನ ನೆನಪಿಟ್ಟುಕೊಂಡು ನೌ ಲೆಟ್ಸ್ ಡೂ ದಿಸ್ ಟ್ರಾನ್ಸ್ಲೇಷನ್. ಮೈ ಡಿಯರ್ ಫ್ರೆಂಡ್ಸ್, ಇತ್ತೀಚಿನ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದ ಒಂದು ವಾಕ್ಯ, ಎಸ್, ವಾಹನಗಳಲ್ಲಿ, ದೊಡ್ಡ ವಾಕ್ಯನೇ ತಗೊಂಡಿದ್ದೀನಿ ಸ್ನೇಹಿತರೆ, ಸಣ್ಣ ವಾಕ್ಯ ಸಾಕಷ್ಟು ಮಾಡಿದೀವಿ. ಕರ್ತೃಪದ ಬಗ್ಗೆ ಹೊಂದಿಕೊಂಡಿರುವ ಪದಗಳ ಒಂದು ಉದಾಹರಣೆ ತಗೊಂಡಿದ್ದೀನಿ. ವಾಹನಗಳಲ್ಲಿ ಕೋಮಾ ವಿದ್ಯುತ್ ಸ್ಥಾವರಗಳಲ್ಲಿ, ವಾಹನಗಳಲ್ಲಿ ವಿದ್ಯುತ್ ಸ್ಥಾವರಗಳಲ್ಲಿ ಹಾಗೂ ಬಗೆ ಬಗೆಯ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಗೆ ಬಗೆಯ
ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು ಇವೇ ಮೊದಲಾದ ಮಾನವ ಚಟುವಟಿಕೆಗಳು ಗಣನೀಯ ಪ್ರಮಾಣದಲ್ಲಿ ಧೂಳನ್ನು ಉತ್ಪತ್ತಿ ಮಾಡುತ್ತವೆ ಓದ್ಕೊಳ್ಳಿ ಸ್ನೇಹಿತರೆ. ಓಕೆ, ಹೌ ಟು ರೀಡ್ ಅಗೇನ್ ಫಾರ್ ಯು. ಅಗೇನ್ ಐ ರೀಡ್. ವಾಹನಗಳಲ್ಲಿ, ವಿದ್ಯುತ್ ಸ್ಥಾವರಗಳಲ್ಲಿ ಹಾಗೂ ಬಗೆ ಬಗೆಯ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು ಇವೇ ಮೊದಲಾದ ಮಾನವ ಚಟುವಟಿಕೆಗಳು ಗಣನೀಯ ಪ್ರಮಾಣದಲ್ಲಿ ಧೂಳನ್ನು ಉತ್ಪತ್ತಿ ಮಾಡುತ್ತವೆ. ಈ ರೀತಿ ಓದಾಗ ಎಸ್, ಈಗ ಗಮನವಿಟ್ಟು ಕೇಳಿ. ಕೊನೆಯ ಪದ ಸ್ನೇಹಿತರೆ, ಉತ್ಪತ್ತಿ ಮಾಡುತ್ತವೆ, ಕರ್ತೃಪದ. ಯಾವುದು ಆ ಧೂಳನ್ನು ಉತ್ಪತ್ತಿ ಮಾಡುತ್ತವೆ? ವಾಹನಗಳಲ್ಲಿ ಉತ್ಪತ್ತಿ ಮಾಡುತ್ತವೆ. ಕರ್ತೃಪದ ಯಾವ್ದು ಕಣ್ಣು ಹಿಡಬೇಕಾದ್ರೆ ಪ್ರತಿ ಪದವನ್ನ ಕೊನೆಯ ಪದವನ್ನು ಹೋಲಿಸಿ ನೋಡಿ ಮನಸ್ಸಿನಲ್ಲಿನೇ. ವಾಹನಗಳಲ್ಲಿ ಉತ್ಪತ್ತಿ ಮಾಡುತ್ತವೆ, ಆದ್ರೆ ಉತ್ಪತ್ತಿ ಮಾಡುವುದು ಯಾವುದು ಇನ್ನು ಗೊತ್ತಾಗಿಲ್ಲ. ವಿದ್ಯುತ್ ಸ್ಥಾವರಗಳಲ್ಲಿ ಉತ್ಪತ್ತಿ ಮಾಡುತ್ತವೆ, ಯಾವುದು ಗೊತ್ತಾಗಿಲ್ಲ. ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಉತ್ಪತ್ತಿ ಮಾಡುತ್ತವೆ, ಗೊತ್ತಾಗಿಲ್ಲ. ಸೊ ಈ ರೀತಿ ಪ್ರತಿ ಪದವನ್ನ ಕೊನೆಯ ಪದವನ್ನೇ ಹೋಲಿಸಿ ನೋಡಿದಾಗ ಹೆಚ್ಚಿಗೆ ಸೂಕ್ತವಾಗಿ ಹೊಂದುವ ಪದ ಯಾವು? ಆ ಧೂಳನ್ನು ಉತ್ಪತ್ತಿ ಮಾಡುತ್ತವೆ ಮಾನವ ಚಟುವಟಿಕೆಗಳು ಗಣನೀಯ ಪ್ರಮಾಣ ಧೂಳನ್ನು ಉತ್ಪತ್ತಿ ಮಾಡುತ್ತವೆ. ಸೊ ಕೊನೆಯ ಪದ ಉತ್ಪತ್ತಿ ಮಾಡುತ್ತವೆ, ಉತ್ಪತ್ತಿ ಮಾಡುವ ಯಾವುದು? ಕರ್ತೃಪದ, ಮಾನವ ಚಟುವಟಿಕೆಗಳು. ಹೀಗಾಗಿ ಇಲ್ಲಿ ಕೇಳಿಸ್ಕೊಳ್ಳಿ, ಮಾನವ ಚಟುವಟಿಕೆಗಳು ಶುರು ಹಚ್ಕೊಂಬಿಡಿ. ಓಕೆ, ದಟ್ ಈಸ್ ಕರ್ತೃಪದ. ಕೇಳಿಸ್ಕೊಳ್ಳಿ, ಮಾನವ ಚಟುವಟಿಕೆಗಳು ಕರ್ತೃಪದ, ಉತ್ಪತ್ತಿ ಮಾಡುತ್ತವೆ ಕೊನೆಯ ಪದ. ಚಟುವಟಿಕೆಗಳು ಏಕವಚನ ಬಹುವಚನ? ಬಹುವಚನ. ಹಿಂಗಾಗಿ ಸರ್ವನಾಮ ದೇ ಅವುಗಳು ಬರುತ್ತೆ. ಅವುಗಳು ಉತ್ಪತ್ತಿ ಮಾಡುತ್ತವೆ, ಏನೋ ಮಾಡುತ್ತವೆ, ಕ್ರಿಯೆ, ಆಕ್ಷನ್. ಹಿಂಗಾಗಿ ಡೂರೂಪ ಇದ್ದಾಗ ಮೇನ್ ವರ್ಬ್ ಬಳಕೆ ಮಾಡು, ಟೆನ್ಸ್ ಗೆ ಅನುಗುಣವಾಗಿ. ಟೆನ್ಸ್ ಯಾವುದು? ಅವುಗಳು ತವೆ ಇದ್ದಾಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಇದರ ನಾಲ್ಕು ರೂಪ ಹೇಳ್ತೀನಿ ನೋಡಿ. ಚಟುವಟಿಕೆಗಳು ಅವು ಅಥವಾ ಅವುಗಳು ಉತ್ಪತ್ತಿ ಮಾಡುತ್ತವೆ ಸಿಂಪಲ್ ಪ್ರೆಸೆಂಟ್, ಉತ್ಪತ್ತಿ ಮಾಡುತ್ತಿವೆ ಅಥವಾ ಉತ್ಪತ್ತಿ ಮಾಡುತ್ತಿದ್ದಾವೆ ಪ್ರೆಸೆಂಟ್ ಕಂಟಿನ್ಯೂಸ್, ಉತ್ಪತ್ತಿ ಮಾಡಿವೆ ಅಥವಾ ಉತ್ಪತ್ತಿ ಮಾಡಿದ್ದಾವೆ ಪ್ರೆಸೆಂಟ್ ಪರ್ಫೆಕ್ಟ್, ಉತ್ಪತ್ತಿ ಮಾಡುತ್ತಲೇ ಇವೆ ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್. ಬಟ್ ಅವ್ರು ಕೊಟ್ಟಿರೋದು ತವೆ ಇರುವುದರಿಂದ ಕೊನೆಯ ಎರಡು ಅಕ್ಷರಗಳಲ್ಲಿ ಟೆನ್ಸ್ ಅಡಗಿರುತ್ತೆ. ಸಿಂಪಲ್ ಪ್ರೆಸೆಂಟ್, ಸಿಂಪಲ್ ಪ್ರೆಸೆಂಟ್ ಇದ್ದಾಗ ದೇ ಅವುಗಳು ಸಬ್ಜೆಕ್ಟ್ ಇದ್ದಾಗ ಗ್ರಾಮರ್ ರೂಲ್ ಆ ಯು ದೇ ವಿ ವರ್ಬ್ ಡಸ್ ನಾಟ್ ಚೇಂಜ್. ಇದನ್ನ ಸಾಕಷ್ಟು ಬಾರಿ ಕಲ್ತಿದ್ದೀವಿ. ಹಿಂಗಾಗಿ ಇಲ್ಲಿ ವರ್ಬ್ ಚೇಂಜ್ ಆಗೋಲ್ಲ. ವಾಟ್ ಈಸ್ ದ ವರ್ಬ್ ಫಾರ್ ಉತ್ಪತ್ತಿ ಮಾಡು? ಪ್ರೊಡ್ಯೂಸ್. ಸೊ ಹಿಂಗಾಗಿ ಪ್ರೊಡ್ಯೂಸ್ ಆಯ್ತು. ಇನ್ನ ಮಾನವ ಚಟುವಟಿಕೆಗಳು ಹ್ಯೂಮನ್ ಆಕ್ಟಿವಿಟೀಸ್. ಮೊದಲ ಭಾಗದಲ್ಲಿ ಇಷ್ಟರ್ಥ, ಆದರೆ ಮಾನವ ಚಟುವಟಿಕೆಗಳಿಗೆ ಹೊಂದಿಕೊಂಡಿರುವ ಪದಗಳು ಇವೆಲ್ಲ ಇದ್ದಾವೆ. ಯಾವ್ದು? ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು ಇವೇ ಮೊದಲಾದ. ಅವುಗಳನ್ನ ಎಲ್ಲಿ? ವಾಹನಗಳಲ್ಲಿ, ವಿದ್ಯುತ್ ಸ್ಥಾವರಗಳಲ್ಲಿ ಹಾಗೂ ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ. ಮೊದಲ ಹಂತದಲ್ಲಿ ಅವುಗಳನ್ನ ಪೆನ್ಸಿಲ್ ಇಂದ ಅಥವಾ ಬೇರೆ ಕಲರ್ ಪೆನ್ ಇಂದ ಮಾರ್ಕ್ ಮಾಡ್ಕೊಂಡು ಸರಳೀಕೃತ ರೂಪವನ್ನ ಮಾಡ್ಕೊಳ್ಳ. ಓಕೆ, ಫಾರ್ ಎಕ್ಸಾಂಪಲ್ ಹ್ಯೂಮನ್ ಆಕ್ಟಿವಿಟೀಸ್. ಓಕೆ, ಇನ್ನ ಸಂದರ್ಭ. ಓಕೆ, ಮೊದಲ ಹಂತದಲ್ಲಿ ಇಷ್ಟೇ ಕಾನ್ಸೆಪ್ಟ್ ಮಾಡಿದಾಗ ಹ್ಯೂಮನ್ ಆಕ್ಟಿವಿಟೀಸ್ ಕರ್ತೃಪದ, ಇದಕ್ಕೆ ಹೊಂದಿಕೊಂಡಿರುವ ಪದವನ್ನ ಒಂದೇ ಕ್ಷಣ ಸ್ತಬ್ಧಗೊಳಿಸೋಣ.
ಹ್ಯೂಮನ್ ಆಕ್ಟಿವಿಟೀಸ್ ಕರ್ತು ಪದ, ಪ್ರೊಡ್ಯೂಸ್ ಕೊನೆಯ ಪದ. ಏನನ್ನ ಪ್ರೊಡ್ಯೂಸ್ ಮಾಡ್ತವೆ? ಧೂಳನ್ನು. ಧೂಳು ಅಂತ ಹೇಳಕ್ಕೆ ಮಾಡಿರಿ ಫ್ರೆಂಡ್ಸ್ ಡಸ್ಟ್. ಅಲ್ಲಿ ಇಲ್ಲಿ ಅಂತ ಹೇಳಕ್ಕೆ ಇನ್. ಗಣನೀಯ ಪ್ರಮಾಣ ಅಂತಂದ್ರೆ ಕನ್ಸಿಡರಬಲ್, ಕನ್ಸಿಡರಬಲ್ ಕ್ವಾಂಟಿಟಿ. ಓಕೆ, ಸೊ ಕ್ವಾಂಟಿಟಿ ಪೂರ್ತಿನೇ ಬರೆಯುವಂತದ್ದು, ಇಲ್ಲಿ ಜಾಗ ಇಲ್ಲ ಅಂತ ಬರೆದಿದೆ, ಯಾವುದಕ್ಕೂ ಬರೆದು ಬಿಡ್ತೀನಿ ಕ್ವಾಂಟಿಟಿ. ಸೊ ಮೊದಲ ಹಂತ ಏನರ್ಥ ಮಾಡ್ಕೊಂಡಿವಿ ಸ್ನೇಹಿತರೆ, ಹ್ಯೂಮನ್ ಆಕ್ಟಿವಿಟೀಸ್ ಪ್ರೊಡ್ಯೂಸ್ ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ. ಆದ್ರೆ ಕೊನೆಯ ಪದ ಮುಟ್ಟಕ್ಕಿಂತ ಮುಂಚೆ ಕರ್ತು ಪದವಿಗೆ ಹೊಂದಿಕೊಂಡಿರುವ ಪದಗಳನ್ನ ಟ್ರಾನ್ಸ್ಲೇಟ್ ಮಾಡೋಣ. ಓಕೆ, ಹ್ಯೂಮನ್ ಆಕ್ಟಿವಿಟೀಸ್ ಇನ್ನ ಸಾಂದರ್ಭಿಕವಾಗಿ ಆಂಡ್ ಆರ್ ಮತ್ತು ಅದರಂತಹ ಸಚ್ ಆಸ್ ಆಸ್ ಇಂತಹ ಕಂಜಂಕ್ಷನ್ ಗಳನ್ನ ಅಂದ್ರೆ ಸಂಯೋಜನಾವ್ಯಗಳನ್ನ ಓಕೆ ಪ್ರಿಪೋಸಿಷನ್ಸ್ ಗಳನ್ನ ಅವಶ್ಯವಾಗಿ ಬಳಕೆ ಮಾಡಬಹುದು ಅರ್ಥ ಕೆಡಲಾರದೆ ಅದೇ ಟೆನ್ಸ್ ಅಲ್ಲಿ. ಓಕೆ, ಎರಡು ಮೂರು ವಿದ್ಯಾರ್ಥಿಗಳು ಎರಡು ಮೂರು ತರ ಟ್ರಾನ್ಸ್ಲೇಷನ್ ಮಾಡಬಹುದು. ಓಕೆ, ಅದೇ ಟೆನ್ಸ್ ಅದೇ ಅರ್ಥ ಇದ್ರೆ ಸಾಕು. ಅದರಲ್ಲಿ ಒಂದು ತರಹದ ವಿಧಾನವನ್ನ ತಮಗೆ ಹೇಳಿಕೊಡ್ತಾ ಇದ್ದೀನಿ. ಸೊ ಹ್ಯೂಮನ್ ಆಕ್ಟಿವಿಟೀಸ್ ಅದಕ್ಕೆ ಹೊಂದಿಕೊಂಡು ಪದ ಸಚ್ ಆಸ್, ಸಚ್ ಆಸ್ ಅಂತ ಇಲ್ಲಿ ಹೆಚ್ಚುವರಿಯಾಗಿ ಬಳಕೆ ಮಾಡಬಹುದು. ಎಲ್ಲಿ? ಇಲ್ಲಿ. ಯಾಕೆ? ಆ ಆಕ್ಟಿವಿಟಿ ಇಲ್ಲಿಂದ ಶುರುವಾಗುತ್ತೆ. ಏನದು ಆಕ್ಟಿವಿಟಿ? ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು. ಈ ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದಕ್ಕೆ ಒನ್ ಅಂತ ತಿಳ್ಕೊಂಬಿಡಿ ಸದ್ಯದ ಮಟ್ಟಿಗೆ. ಹೆಂಗೆ ಸರಳೀಕೃತ ಮಾಡಬೇಕು ಹೇಳ್ಕೊಡ್ತಾ ಇದ್ದೀನಿ ದೊಡ್ಡ ವಾಕ್ಯ ಇದ್ದಾಗ. ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಒನ್, ಒನ್ ಅಂದ್ರೆ ಏನು? ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು. ಓಕೆ, ಇನ್ನ ಎಲ್ಲಿ ಎಲ್ಲಿ? ಅಲ್ಲಿ ಇಲ್ಲಿ ಅಂತ ಹೇಳಕ್ಕೆ ಮೂರು ಸಾರಿ ಕೊಟ್ಟಿದ್ದಾರೆ. ವಾಹನಗಳಲ್ಲಿ, ವಿದ್ಯುತ್ ಸ್ಥಾವರಗಳಲ್ಲಿ ಹಾಗೂ ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ. ಮೂರು ಅಲ್ಲಿ ಇಲ್ಲಿ ಅಂತ ಹೇಳಕ್ಕೆ ಇಂದ ಬಳಕೆ ಮಾಡಿ ಆಂಡ್ ಬಳಕೆ ಮಾಡಿದ್ರೆ ಎಲ್ಲವಕ್ಕೂ ಅನ್ವಯ ಆಗತ್ತೆ. ಇನ್ನ ವಾಹನಗಳಲ್ಲಿ ಇದಕ್ಕೆ ಎರಡು ತಗೊಳ್ಳೋಣ, ವಿದ್ಯುತ್ ಸ್ಥಾವರಗಳಲ್ಲಿ ಮೂರು ತಗೊಳ್ಳೋಣ ಹಾಗೂ ಬಗೆ ಬಗೆಯ ಪರಿಹಾರ ಪ್ರಕ್ರಿಯೆಗಳಲ್ಲಿ ನಾಲ್ಕು ತಗೊಳ್ಳೋಣ. ಸೊ ಏನಾಯ್ತು? ನೆಕ್ಸ್ಟ್ ಪೇಜ್ ಅಲ್ಲಿ ಬರ್ತೀನಿ ನೋಡಿ ಸ್ನೇಹಿತರೆ. ಹ್ಯೂಮನ್ ಆಕ್ಟಿವಿಟೀಸ್ ಇದಕ್ಕೆ ಹೊಂದಿಕೊಂಡಿರುವ ಪದ ಸಚ್ ಆಸ್ ಒನ್, ಇನ್ ಟೂ ಥ್ರೀ ಆಂಡ್ ಫೋರ್, ಇದೆಲ್ಲ ಸೇರಿ ಮತ್ತೊಮ್ಮೆ ನೋಡಿ ಮೈ ಡಿಯರ್ ಫ್ರೆಂಡ್ಸ್ ಪ್ರೀವಿಯಸ್ ರೈಟ್. ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಒನ್, ಒನ್ ಅಂದ್ರೆ ಪಳಿಯುಳಿಕೆ ಇಂಧನ ಉರಿಸುವುದು. ಎಲ್ಲೆಲ್ಲಿ? ಇನ್ ಟೂ ತ್ರೀ ಅಂಡ್ ಫೋರ್. ಓಕೆ, ಸೊ ಇಲ್ಲಿವರೆಗೆ ಕರ್ತು ಪದ ಮುಗಿತು. ಕೊನೆಯ ಪದ ಪ್ರೊಡ್ಯೂಸ್, ಪ್ರೊಡ್ಯೂಸ್ ಡಸ್ಟ್ ಇನ್ ಓಕೆ ಸೊ ಕನ್ಸಿಡರಬಲ್ ಕ್ವಾಂಟಿಟಿ, ಕನ್ಸಿಡರಬಲ್ ಕ್ವಾಂಟಿಟಿ. ನೋಡಿ ಎಷ್ಟು ಸರಳೀಕೃತ ರೂಪ ಆಯ್ತು ಮಾಡಿರ್ ಫ್ರೆಂಡ್ಸ್. ಎಸ್, ಇಷ್ಟು ದೊಡ್ಡ ವಾಕ್ಯವನ್ನ ಇಷ್ಟು ಸರಳೀಕೃತವಾಗಿ ಮಾಡಿದೀವಿ. ವಾಟ್? ಹ್ಯೂಮನ್ ಆಕ್ಟಿವಿಟಿ ಸಚ್ ಆಸ್ ಒನ್, ಇನ್ ಟೂ ತ್ರೀ ಅಂಡ್ ಫೋರ್, ಪ್ರೊಡ್ಯೂಸ್ ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ. ಇನ್ನ ಒನ್ ಟೂ ತ್ರೀ ವೊಕ್ಯಾಬುಲರಿ ಪದ ಸಂಪತ್ತಿನ ಜ್ಞಾನದಿಂದ ಅದನ್ನ ತುಂಬತಾ ಹೋಗುದು. ಅದನ್ನ ನೆಕ್ಸ್ಟ್ ಪೇಜ್ ಅಲ್ಲಿ ಬರ್ತೀನಿ, ಅಂದ್ರೆ ಕ್ಲಿಯರ್ ಆಗಿ ಆಗತ್ತೆ. ಫಾರ್ ಎಕ್ಸಾಂಪಲ್ ನ್ಯೂ ಅಟ್ ಸಚ್ ಆಸ್ ಒನ್, ಹ್ಯೂಮನ್ ಆಕ್ಟಿವಿಟೀಸ್, ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಒನ್ ಅಂದ್ರೆ ಏನು? ಪಳಿಯುಳಿಕೆ ಇಂಧನದನ್ನು ಉರಿಸುವುದು, ಬರ್ನಿಂಗ್ ಅಂತಾನು ಹೇಳಬಹುದು ಅಥವಾ ಕಂಬಷನ್ ಅಂತಾನು ಹೇಳಬಹುದು. ಬರ್ನಿಂಗ್ ಆರ್ ಕಂಬಷನ್ ಆಫ್ ಪಳಿಯುಳಿಕೆ ಇಂಧನಗಳು, ಫಾಸಿಲ್ ಫ್ಯೂಯಲ್ಸ್, ಫಾಸಿಲ್ ಫ್ಯೂಯಲ್ಸ್. ಇನ್ ಎರಡಂದ್ರೆ ವಾಹನಗಳು, ವೆಹಿಕಲ್ಸ್. ಹೋಪ್ ಯು ರಿಮೆಂಬರ್. ಎರಡು ಏನಿದೆ ಇನ್ನೊಮ್ಮೆ ನೋಡಿ, ಎರಡು ವಾಹನಗಳಲ್ಲಿ, ಮೂರು ವಿದ್ಯುತ್ ಸ್ಥಾವರಗಳಲ್ಲಿ, ನಾಲ್ಕು ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ. ಓಕೆ, ಎಸ್, ಅದನ್ನೇ ಈ ಶಾರ್ಟ್ ಫಾರ್ಮ್ ಬರೆದಿದ್ದೀವಿ, ಈಗ ವಿವರವಾಗಿ ಬರೀತಾ ಇದ್ದೀವಿ. ಇನ್ನು ವೆಹಿಕಲ್ಸ್, ವಿದ್ಯುತ್ ಸ್ಥಾವರಗಳಿಗೆ ಪವರ್ ಪ್ಲಾಂಟ್ಸ್, ವಿವಿಧ ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಡಿಫರೆಂಟ್
ಆರ್ ಸವರಲ್ ಆರ್ ಮೆನಿ ಟೈಪ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೋಸೆಸಸ್. ಸೊ ಏನೇನು ಬರ್ತೀವಿ ಸ್ನೇಹಿತರೆ, ಹ್ಯೂಮನ್ ಆಕ್ಟಿವಿಟಿ ಸಚ್ ಆಸ್, ಇದು ಒನ್ ಅಂತ ಇತ್ತು, ಬರ್ನಿಂಗ್ ಆಫ್ ಫಾಸಿಲ್ ಫ್ಯೂಯಲ್ಸ್. ಇನ್ ಎರಡು ವೆಹಿಕಲ್ಸ್ ಇತ್ತು, ಮೂರು ಪವರ್ ಪ್ಲಾಂಟ್ಸ್ ಇತ್ತು, ನಾಲ್ಕು ಡಿಫರೆಂಟ್ ಟೈಪ್ಸ್ ಆಫ್ ಇಂಡಸ್ಟ್ರಿ ಪ್ರೊಸೆಸಸ್. ಕರ್ತೃ ಪದ, ಕೊನೆಯ ಪದ ಪ್ರೊಡ್ಯೂಸ್, ಉಳಿದ ಪದ ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ. ನೋಡಿ ಎಷ್ಟು ಸರಳವಾಗಿ ಮಾಡಬಹುದು. ದೊಡ್ಡ ಪದ ಇದ್ದಾಗ ಗಲಿಬಿಲಿ ಮಾಡ್ಕೋಬೇಡಿ, ಅದರಲ್ಲಿ ಕರ್ತೃ ಪದ ಕೊನೆ ಪದ ಹುಡುಕಿ, ಬಾಕಿವೆಲ್ಲ ವೊಕ್ಯಾಬುಲರಿ ಪದ ಸಂಪತ್ತಿನ ಆಧಾರಿತವಾಗಿರುತ್ತೆ. ಓಕೆ, ಸೊ ಬ್ರೀಫ್ ಆಗಿ ಪಟ್ ಪಟ್ನೆ ಇನ್ನೊಮ್ಮೆ ರಿವಿಷನ್ ಮಾಡೋಣ. ವಾಹನಗಳಲ್ಲಿ, ವಿದ್ಯುತ್ ಸ್ಥಾವರಗಳಲ್ಲಿ ಹಾಗೂ ಬಗೆ ಬಗೆ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಪಳಿಯುಳಿಕೆ ಇಂಧನಗಳನ್ನು ಉರಿಸುವುದು ಇವೇ ಮೊದಲಾದ ಮಾನವ ಚಟುವಟಿಕೆಗಳು ಗಣನೀಯ ಪ್ರಮಾಣದಲ್ಲಿ ಧೂಳನ್ನು ಉತ್ಪತ್ತಿ ಮಾಡುತ್ತವೆ. ಕೊನೆಯ ಪದ ಉತ್ಪತ್ತಿ ಮಾಡುತ್ತವೆ. ಕರ್ತೃ ಪದ ಮಾನವ ಚಟುವಟಿಕೆಗಳು, ಬಹುವಚನ ಅವುಗಳು ಉತ್ಪತ್ತಿ ಮಾಡುತ್ತವೆ. ಆಕ್ಷನ್ ಇದೆ, ಡೂ ರೂಪ ಅವುಗಳು ತವೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸಿಂಪಲ್ ಪ್ರೆಸೆಂಟ್ ಇದ್ದಾಗ ಆ ಯು ದೇವಿ, ವರ್ಬ್ ಡಸ್ ನಾಟ್ ಚೇಂಜ್. ಸೊ ಹ್ಯೂಮನ್ ಆಕ್ಟಿವಿಟೀಸ್, ಕರ್ತೃ ಪದ, ಅದಕ್ಕೆ ಹೊಂದಿಕೊಂಡ ಪದ ಇವೆಲ್ಲ ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಒನ್ ಇನ್ ಟೂ ತ್ರೀ ಅಂಡ್ ಫೋರ್, ಇಲ್ಲಿವರೆಗೆಲ್ಲ ಕರ್ತೃ ಪದ ಮತ್ತು ಅದಕ್ಕೆ ಹೊಂದಿಕೊಂಡ ಪದ. ಪ್ರೊಡ್ಯೂಸ್ ಕೊನೆಯ ಪದ, ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ ಉಳಿದ ಪದ. ಓಕೆ, ಕರ್ತೃ ಪದ ಮಾನವ ಚಟುವಟಿಕೆಗಳು, ಹ್ಯೂಮನ್ ಆಕ್ಟಿವಿಟೀಸ್ ಹೊಂದಿಕೊಂಡಿರುತ್ತದೆ, ಸಚ್ ಆಸ್ ಒನ್ ಇನ್ ಟೂ ತ್ರೀ ಅಂಡ್ ಫೋರ್, ಇದನ್ನೇ ಇಲ್ಲಿ ಬರೆದಿದ್ದೀವಿ. ಆಲ್ಸೋ ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಒನ್ ಇನ್ ಟೂ ತ್ರೀ ಅಂಡ್ ಫೋರ್, ಇಲ್ಲಿವರೆಗೆ ಕರ್ತೃ ಪದ, ಪ್ರೊಡ್ಯೂಸ್ ಇದು ಕೊನೆಯ ಪದ, ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ ಇವೆಲ್ಲ ಏನು ಸ್ನೇಹಿತರೆ, ಉಳಿದ ಪದಗಳು. ಇದರಲ್ಲಿ ಒನ್ ಟೂ ತ್ರೀ ಫೋರ್ ತುಂಬ್ತಾ ಇದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ, ನಾಳೆ ಟೂ ತ್ರೀ ಫೋರ್ ಬದಲು ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಕೊಡ್ತಾರೆ, ವಾಹನಗಳಲ್ಲಿ, ವಿದ್ಯುತ್ ಸ್ಥಾವರಗಳಲ್ಲಿ, ಮತ್ತೆ ಅಲ್ಲಿ ಇಲ್ಲಿ ಇಲ್ಲಿ. ಅಯ್ಯೋ ದೊಡ್ಡ ವಾಕ್ಯ, ಏನು ತೊಂದರೆ ಇಲ್ಲ ಸ್ನೇಹಿತರೆ, ಕರ್ತೃ ಪದ ಹಿಡ್ಕೊಂಡ್ಬಿಡಿ. ಕರ್ತೃ ಪದ ಕೊನೆಯ ಪದ ಇತ್ತು, ಕರ್ತೃ ಪದದ ಹೊಂದಿಕೊಂಡಿರೋ ಪದಗಳು ಇರ್ತವೆ, ಅವುಗಳನ್ನ ಆ ಹಂತದಲ್ಲಿ ಜೋಡಣೆ ಮಾಡ್ತಾ ಹೋಗುವಂತದ್ದು. ಸೊ ಇದರ ಪೂರ್ತಿ ರೂಪ ಏನಾಗತ್ತೆ, ಹಿಂದೆ ಬರೋಣ. ಓಕೆ, ಎಸ್, ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಬರ್ನಿಂಗ್ ಆಫ್ ಫಾಸಿಲ್ ಫ್ಯೂಯಲ್ಸ್ ಇನ್ ವೆಹಿಕಲ್ಸ್ ಪವರ್ ಪ್ಲಾಂಟ್ಸ್ ಅಂಡ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೊಸೆಸಸ್, ಇಲ್ಲಿವರೆಗೆ ಕರ್ತೃ ಪದ. ಪ್ರೊಡ್ಯೂಸ್ ಕೊನೆಯ ಪದ, ಏನ್ ಪ್ರೊಡ್ಯೂಸ್ ಮಾಡುತ್ತೆ, ಡಸ್ಟ್ ಇನ್ ಕನ್ಸಿಡರಬಲ್ ಕ್ವಾಂಟಿಟಿ ಉಳಿದ ಪದ. ಇದನ್ನೆಲ್ಲ ವ್ಯವಸ್ಥಿತವಾಗಿ ಬರೆದಾಗ, ಶಾರ್ಟ್ ಫಾರ್ಮ್ ಬರೆದಾಗ, ಇದು ಫೈನಲ್ ಸೂಪರ್ ಡೂಪರ್ ಬೆಸ್ಟ್ ಟ್ರಾನ್ಸ್ಲೇಷನ್. ಹ್ಯೂಮನ್ ಆಕ್ಟಿವಿಟೀಸ್ ಸಚ್ ಆಸ್ ಬರ್ನಿಂಗ್ ಆಫ್ ಫಾಸಿಲ್ ಫ್ಯೂಯಲ್ಸ್ ಇನ್ ವೆಹಿಕಲ್ಸ್ ಪವರ್ ಪ್ಲಾಂಟ್ಸ್ ಅಂಡ್ ಡಿಫರೆಂಟ್ ಆರ್ ಸವರಲ್ ಆರ್ ಮೆನಿ ಟೈಪ್ಸ್ ಆಫ್ ಇಂಡಸ್ಟ್ರಿಯಲ್ ಪ್ರೊಸೆಸಸ್, ಕರ್ತೃ ಪದ. ಪ್ರೊಡ್ಯೂಸ್ ಕೊನೆಯ ಪದ, ಡಸ್ಟ್ ಇನ್ ಕನ್ಸಿಡರ್ ಕ್ವಾಂಟಿಟಿ ಉಳಿದ ಪದ. ಓಕೆ, ಇನ್ನ ನಾವು ಒಂದೇ ಮಾಡಿದೀವಿ, ಓಕೆ, ಅವರು ಸಹಿತ ಒಂದೇ ಕೊಟ್ಟಿದ್ದಾರೆ, ಆದ್ರೆ ನಿಮಗೆ ಪ್ರಾಕ್ಟೀಸ್ ಮಾಡಕ್ ಹೇಳ್ತಾ ಇದ್ದೀನಿ. ಈ ಕೊನೆಯ ಪದ ಇದೆ ಅಲ್ಲ ಸ್ನೇಹಿತರೆ, ಇದನ್ನ ಇನ್ನ ಹನ್ನೊಂದು ತರ ಪ್ರಾಕ್ಟೀಸ್ ಮಾಡಿ. ಉತ್ಪತ್ತಿ ಮಾಡುತ್ತವೆ, ನಾವು ಸಿಂಪಲ್ ಪ್ರೆಸೆಂಟ್ ಮಾಡಿದೀವಿ, ಏನ್ ಮಾಡಿದೀವಿ, ಉತ್ಪತ್ತಿ ಮಾಡುತ್ತವೆ ಸಿಂಪಲ್ ಪ್ರೆಸೆಂಟ್. ಆದರೆ ನೆಕ್ಸ್ಟ್ ಉತ್ಪತ್ತಿ ಮಾಡುತ್ತಿವೆ ಅಥವಾ ಮಾಡುತ್ತಿದ್ದಾವೆ ಪ್ರೆಸೆಂಟ್ ಕಂಟಿನ್ಯೂಸ್, ಏನಾಗುತ್ತೆ, ಆರ್ ಪ್ರೊಡ್ಯೂಸಿಂಗ್ ಆಗತ್ತೆ, ಬಾಕಿ ಎಲ್ಲ ಸೇಮ್ ಆಗತ್ತೆ. ಓಕೆ, ಫಾರ್ ಎಕ್ಸಾಂಪಲ್, ಎಸ್, ಹ್ಯೂಮನ್ ಆಕ್ಟಿವಿಟಿ ಸಚ್ ಆಸ್ ಬರ್ನಿಂಗ್ ಆಫ್ ಫಾಸಿಲ್ ಫ್ಯೂಯಲ್ಸ್ ಇನ್ ವೆಹಿಕಲ್ಸ್ ಪವರ್ ಪ್ಲಾಂಟ್ಸ್ ಅಂಡ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇಂಡಸ್ಟ್ರಿ ಪ್ರೊಸೆಸಸ್, ಪ್ರೊಡ್ಯೂಸ್ ಬದಲು ಏನಾಗುತ್ತೆ, ಆರ್ ಪ್ರೊಡ್ಯೂಸಿಂಗ್, ಈ ಪದ ಮಾತ್ರ ಚೇಂಜ್ ಆಗುತ್ತೆ, ಪ್ರೆಸೆಂಟ್ ಕಂಟಿನ್ಯೂಸ್ ಆರ್ ಪ್ರೊಡ್ಯೂಸಿಂಗ್. ಇದರಲ್ಲಿ ಹೇಳ್ಬಿಡ್ತೀನಿ, ಪ್ರೆಸೆಂಟ್ ಪರ್ಫೆಕ್ಟ್, ಉತ್ಪತ್ತಿ ಮಾಡಿವೆ ಹ್ಯಾವ್ ಪ್ರೊಡ್ಯೂಸ್ಡ್, ಉತ್ಪತ್ತಿ ಮಾಡುತ್ತಲೇ ಇವೆ ಹ್ಯಾವ್ ಬೀನ್ ಪ್ರೊಡ್ಯೂಸಿಂಗ್. ಓಕೆ, ಸೊ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಹನ್ನೆರಡು ಟೆನ್ಸ್ ಮಾಡ್ಬಿಡೋಣ. ಇನ್ನ ಉತ್ಪತ್ತಿ ಮಾಡಿದವು ಪ್ರೊಡ್ಯೂಸ್ಡ್, ಉತ್ಪತ್ತಿ ಮಾಡುತ್ತಿದ್ದವು ವೇರ್ ಪ್ರೊಡ್ಯೂಸಿಂಗ್, ಉತ್ಪತ್ತಿ ಮಾಡಿದ್ದವು
ಹ್ಯಾಡ್ ಪ್ರೊಡ್ಯೂಸ್ಡ್, ಉತ್ಪತ್ತಿ ಮಾಡುತ್ತಾ ಇದ್ದವು ಹ್ಯಾಡ್ ಬೀನ್ ಪ್ರೊಡ್ಯೂಸಿಂಗ್. ಉತ್ಪತ್ತಿ ಮಾಡುವವು ವಿಲ್ ಪ್ರೊಡ್ಯೂಸ್, ಉತ್ಪತ್ತಿ ಮಾಡುತ್ತಿರುವವು ವಿಲ್ ಬಿ ಪ್ರೊಡ್ಯೂಸಿಂಗ್, ಉತ್ಪತ್ತಿ ಮಾಡಿರುವವು ವಿಲ್ ಹ್ಯಾವ್ ಪ್ರೊಡ್ಯೂಸ್ಡ್, ಉತ್ಪತ್ತಿ ಮಾಡುತ್ತಾ ಇರುವವು ವಿಲ್ ಹ್ಯಾವ್ ಬಿನ್ ಪ್ರೊಡ್ಯೂಸಿಂಗ್. ಓಕೆ, ಡೂ ರೂಪದ ವಾಕ್ಯಗಳನ್ನ 12 ತರ, ಬಿ ಪ್ಲಸ್ ಡೂ ಮತ್ತು ಹ್ಯಾವ್ ರೂಪದ ವಾಕ್ಯಗಳನ್ನ 3 ಸಾರಿ ನಾವು ಮಾಡಿ ಪ್ರಾಕ್ಟೀಸ್ ಮಾಡುವಂತದ್ದು. ಓಕೆ, ಸೊ ದಿಸ್ ಈಸ್ ಒನ್ ಆಫ್ ದ ಎಕ್ಸಾಂಪಲ್ ದಟ್ ಐ ಹ್ಯಾವ್ ಟೇಕನ್ ಫಾರ್ ಯು. ಓಕೆ, ಸೊ ದೊಡ್ಡ ವಾಕ್ಯವನ್ನ ಅಥವಾ ಕರ್ತೃ ಪದವಿಗೆ ಹೊಂದಿಕೊಂಡಿರುವ ವಾಕ್ಯವನ್ನ ಯಾವ ರೀತಿ ಅತಿ ಸರಳವಾಗಿ ಮಾಡಬಹುದು ಅಂತ ಹೇಳಿಕೊಟ್ಟಿದ್ದೀನಿ. ರೈಟ್, ಸೊ ದಿಸ್ ಈಸ್ ಅಬೌಟ್ ದ ಡೂ ಫಾರ್ಮ್. 12 ತರ ನಾವು ಮಾಡ್ಬೋದು. ಬಿ ರೂಪದ ಒಂದು ವಾಕ್ಯ ಮಾಡಿ ಇವತ್ತು ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಬಿ ಪ್ಲಸ್ ಡೂ ಮತ್ತು ಹ್ಯಾವ್ ರೂಪದ ಒಂದೊಂದು ವಾಕ್ಯ ಮಾಡೋಣ. ಲೆಟ್ಸ್ ಸ್ಟಡಿ ದ ಒನ್ ಮೋರ್ ಬಿ ಫಾರ್ಮ್ ಎಕ್ಸಾಂಪಲ್. ಬಿ ಫಾರ್ಮ್ ಕೊನೆಯ ಪದದ ಏನಿರುತ್ತೆ? ಇರುವಿಕೆ, ಅಸ್ತಿತ್ವ ಇರುತ್ತೆ. ಜ್ಞಾನ ಮತ್ತು ಬುದ್ಧಿವಂತಿಕೆಗಳು ಈ ಮಾನವ ಜೀವನದ ಎರಡು ಕಂಬಗಳಾಗಿದ್ದು, ಇಲ್ಲಿವರೆಗೆ ಒಂದು ಉಪವಾಕ್ಯ ಕಂಬಗಳಾಗಿವೆ ಅಂತ ಅರ್ಥ. ಬುದ್ಧಿವಂತಿಕೆಯು, ಇಲ್ಲಿ ಅವರು ಒಮ್ಮೊಮ್ಮೆ ಮತ್ತು ಕೊಡಬಹುದು, ಎಲ್ಲ ಆಯ್ಕೆಗಳನ್ನ ಹೇಳಿರ್ತೀನಿ. ಮತ್ತು ದೇಮೆಗಿಯು ಕಾಮ ಕೊಟ್ಟು ಮತ್ತು ಮೀನ ಕಂಬಗಳಾಗಿದ್ದು ಮುಂದೆ ಮತ್ತು ಕೊಡಬಹುದು. ಮತ್ತು ಬುದ್ಧಿವಂತಿಕೆಯು ಅನುಭವ ಮತ್ತು ಜ್ಞಾನಗಳ ಒಂದು ಅನನ್ಯ ಮಿಶ್ರಣ. ಎಸ್ ಮೈ ಡಿಯರ್ ಫ್ರೆಂಡ್ಸ್, ಜ್ಞಾನ ಮತ್ತು ಬುದ್ಧಿ ಓದ್ಕೊಳ್ಳಿ, ವಾಕ್ಯಗಳನ್ನ ಓದ್ಕೊಳ್ಳಿ, ಪ್ಯಾರಾಗ್ರಾಫ್ ಅನ್ನ ಓದ್ಕೊಳ್ಳಿ. ವೇಗ ಜಾಸ್ತಿ ಮಾಡ್ಕೊಂಡ್ರೆ 2 ಸಾರಿನೂ ಓದ್ಕೋಬಹುದು, ಸಾಕಷ್ಟು ಆತ್ಮವಿಶ್ವಾಸ ಬರುತ್ತೆ. ಜ್ಞಾನ ಮತ್ತು ಬುದ್ಧಿವಂತಿಕೆಗಳು ಈ ಮಾನವ ಜೀವನದ ಎರಡು ಕಂಬಗಳಾಗಿದ್ದು, ಇಲ್ಲಿವರೆಗೆ ನಿಮ್ಮ ಅನುಕೂಲಕ್ಕೆ ಒಂದು ಉಪವಾಕ್ಯ, ಇದು ಕೊನೆಯ ಪದ, ಕೊನೆಯ ಎರಡು ಅಕ್ಷರಗಳು ಕಂಬಗಳಾಗಿದ್ದು ಮತ್ತು ಕೊಡಬಹುದು. ಬುದ್ಧಿವಂತಿಕೆಯು ಅನುಭವ ಮತ್ತು ಜ್ಞಾನಗಳ ಒಂದು ಅನನ್ಯ ಮಿಶ್ರಣ. ಮೊದಲನೇ ವಾಕ್ಯದ ಕೊನೆಯ ಪದ ಕಂಬಗಳಾಗಿವೆ ಅಂತ ಅರ್ಥ. ಇದನ್ನ ಮತ್ತೆ ಕಂಟಿನ್ಯೂ ಮಾಡಿದ್ದಾರೆ, ಇವೆ ಯಾವು? ಇವೆ ಕೊನೆಯ ಪದ ಕಂಬಗಳಾಗಿವೆ, ಕೊನೆ 2-3 ಅಕ್ಷರ ಇವೆ. ಹಿಂಗಾಗಿ ಇರುವಿಕೆ ಇರುವುದರಿಂದ ಬಿ ರೂಪ. ಯಾವು ಈ ಕಂಬಗಳಾಗಿವೆ? ಜ್ಞಾನ ಮತ್ತು ಬುದ್ಧಿವಂತಿಕೆಗಳು ಎರಡು ಇರುವುದರಿಂದ ಬಹುವಚನ ಸರ್ವನಾಮ ದೇ ಅವುಗಳು. ಅವುಗಳು ಇವೆ ಅಥವಾ ಇರುತ್ತವೆ ಅಥವಾ ಇದ್ದಾವೆ, ಪ್ರೆಸೆಂಟ್ ಟೆನ್ಸ್ ಬಿ ರೂಪ. ದೇ ಇವೆ ಅಂತ ಹೇಳಬೇಕಾದ್ರೆ ಹೆಲ್ಪಿಂಗ್ ವರ್ಬ್ ಆರ್ ಬಳಕೆ ಮಾಡ್ತೀವಿ. ಏನ್ ಬಳಕೆ ಮಾಡ್ತೀವಿ? ಆರ್. ಸೊ ಕೊನೆಯ ಪದ ಏನಿದೆ? ಆರ್. ಕಂಬಗಳು, ಎರಡು ಕಂಬಗಳು ಅಂತ ಹೇಳಕ್ಕೆ ವಿ ಯೂಸ್ ದ ವರ್ಡ್ ಟೂ ಪಿಲ್ಲರ್ಸ್. ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ಕರ್ತೃ ಪದ ಕೊನೆಯ ಪದ, ಕರ್ತೃ ಪದಗಳು ಜ್ಞಾನ ಮತ್ತು ಬುದ್ಧಿವಂತಿಕೆಗಳು, ಜ್ಞಾನಕ್ಕೆ ನಾಲೆಜ್ ಮತ್ತು ಅಂಡ್ ಬುದ್ಧಿವಂತಿಕೆಗಳು ಇಂಟೆಲಿಜೆನ್ಸ್ ಹೇಳ್ಬಹುದು, ವಿಸ್ಡಮ್ ಹೇಳ್ಬಹುದು. ಮತ್ತೆ 2-3 ಡಿಕ್ಷನರಿ ಬಂದ ಪದ ಶ್ರೂಡ್ನೆಸ್ ಅಂತ ಹೇಳ್ಬಹುದು, ಕ್ಲೇವರ್ನೆಸ್ ಅಂತ ಹೇಳ್ಬಹುದು, ಅದಾದ್ಮೇಲೆ ಪರ್ಸ್ಪಿಕ್ಯಾಸಿಟಿ ಅಂತ ಹೇಳ್ಬಹುದು, ಮದರ್ ವಿಟ್ ಅಂತ ಹೇಳ್ಬಹುದು. ಇದೆಲ್ಲ ನಿಘಂಟು ಶಬ್ದಕೋಶದಿಂದ ಡಿಕ್ಷನರಿಯಿಂದನೇ ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನೆನಪಿದ್ದಿರೋ ವರ್ಡ್ ವಿಸ್ಡಮ್ ಅಥವಾ ಇಂಟೆಲಿಜೆನ್ಸ್ ಅಂತ ಹೇಳ್ಬಹುದು, ವಿವೇಕನು ಅಂತ ಹೇಳ್ತೀವಿ ಬುದ್ಧಿವಂತಿಕೆಗೆ. ಸೊ ಅನುಕೂಲಕ್ಕೆ ಇಲ್ಲಿ ನಾಲೆಜ್ ಅಂಡ್ ಏನ್ ಹೇಳಿ, ನಾಲೆಜ್ ಅಂಡ್ ವಿಸ್ಡಮ್ ಕರ್ತೃಪದ ಮೊದಲು ಹೇಳ್ತೀನಿ ಆಮೇಲೆ ಬರಿತೀನಿ. ನಾಲೆಜ್ ಅಂಡ್ ವಿಸ್ಡಮ್ ಕರ್ತೃಪದಗಳು, ಆರ್ ಕೊನೆಯ ಪದ, ಏನಾಗಿವೆ? ಎರಡು ಕಂಬಗಳು, ಟೂ ಪಿಲ್ಲರ್ಸ್. ಇನ್ನ ನ ರ ದ ಯ ಳ ಇದ್ದಾಗ ಉಪಸರ್ಗ ವ್ಯಯ ಆಫ್. ಈ ಮಾನವ ಜೀವನ, ಈ ಅಂತ ಹೇಳಕ್ಕೆ ದಿಸ್, ಮಾನವ ಜೀವನ
ಹ್ಯೂಮನ್ ಲೈಫ್. ನೋಡಿ ಎಷ್ಟು ಸರಳವಾಗಿ ಮಾಡಬಹುದು. ಕರ್ತೃ ಪದ ನಾಲೆಜ್ ಅಂಡ್ ವಿಸ್ಡಮ್, ಕೊನೆಯ ಪದ ಆರ್. ಉಳಿದ ಪದಗಳು ಟೂ ಪಿಲ್ಲರ್ಸ್ ಆಫ್ ದಿಸ್ ಹ್ಯೂಮನ್ ಲೈಫ್. ಸೊ ಇದೆಲ್ಲ ಸೇರಿ ಒಟ್ಟಿಗೆ ಬರೆದಾಗ ವಾಟ್ ವಿಲ್ ಬಿ ದ ಫಸ್ಟ್ ಪಾರ್ಟ್? ನಾಲೆಜ್ ಅಂಡ್ ವಿಸ್ಡಮ್, ಕರ್ತೃಪದ ಆರ್, ಕೊನೆಯ ಪದ ಟೂ ಪಿಲ್ಲರ್ಸ್. ನರದಯಲ ಆಫ್ ದಿಸ್ ಹ್ಯೂಮನ್ ಲೈಫ್ ಮೊದಲ ಭಾಗ ಆಗಿದೆ. ಓಕೆ, ಇನ್ನ ಒಂದು ವೇಳೆ ಮತ್ತು ಕೊಟ್ಟಿದ್ರೆ ಆಂಡ್ ಬರೀಬಹುದು, ಇರದೆ ಹೋದರೆ ಬುದ್ಧಿವಂತಿಕೆಯು ಅನುಭವ ಮತ್ತು ಜ್ಞಾನಗಳ ಒಂದು ಅನನ್ಯ ಮಿಶ್ರಣ. ಕೊನೆಯ ಪದ ಮಿಶ್ರಣ, ಇದನ್ನ ಏನರ್ಥ ಮಾಡ್ಕೋಬೇಕು? ಮಿಶ್ರಣವಾಗಿದೆ ಅಥವಾ ಮಿಶ್ರಣವಾಗಿರುತ್ತದೆ. ಯಾವುದು ಈ ಮಿಶ್ರ ಆಗಿದೆ, ಇರುತ್ತದೆ, ಇರುವಿಕೆ, ಪ್ರೆಸೆಂಟ್ ಟೆನ್ಸ್. ಯಾವುದು ಈ ಮಿಶ್ರಣ? ಬುದ್ಧಿವಂತಿಕೆಯು. ಯು ಇರುವುದರಿಂದ ಏಕವಚನ, ಏಕವಚನ ಇದ್ದಾಗ ಸರ್ವನಾಮ ಇಟ್. ಅದು ಅಥವಾ ಇದು, ಇಟ್ ಇದೆ ಅಂತ ಹೇಳಬೇಕಾದ್ರೆ ಇಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದು? ಈಸ್. ಅಗೇನ್ ಬುದ್ಧಿವಂತಿಕೆಗೆ ಸೇಮ್ ಅದೇ ವರ್ಡ್ ಯೂಸ್ ಮಾಡಿ, ವಿಸ್ಡಮ್ ಅಥವಾ ಇಂಟೆಲಿಜೆನ್ಸ್ ಅಥವಾ ಕ್ಲೇವರ್ನೆಸ್ ಬಳಕೆ ಮಾಡಬಹುದು. ಸಮಾನಾರ್ಥಕ ಪದ ವಿಸ್ಡಮ್, ಈಸ್. ಏನಾಗಿದೆ? ಒಂದು ಅನನ್ಯ ಮಿಶ್ರಣ. ಒಂದು ಅಂತ ಹೇಳಕ್ಕೆ ಎ ಅಥವಾ ಆನ್, ಸ್ವರಾಕ್ಷರ ಇದ್ರೆ ಆನ್, ವ್ಯಂಜನ ಇದ್ರೆ ಎ. ಅನನ್ಯ ಅಂತ ಹೇಳಕ್ಕೆ ಯೂನಿಕ್, ಯೂನಿಕ್ ಯುದಿಂದ ಶುರುವಾಗ್ತಾ ಇರೋದ್ರಿಂದ, ಸ್ವರ ಇಲ್ಲದೆ ಇರುವುದರಿಂದ, ವ್ಯಂಜನ ಇರುವುದರಿಂದ ಇಲ್ಲಿ ಎ ಬಳಕೆ ಆಗತ್ತೆ. ಎ ಯೂನಿಕ್. ಮಿಶ್ರಣಕ್ಕೆ ಬ್ಲೆಂಡ್ ಅನ್ಬಹುದು, ಮಿಕ್ಸ್ಚರ್ ಅನ್ಬಹುದು, ಕಾಂಬಿನೇಷನ್ ಅನ್ಬಹುದು. ಓಕೆ, ಎಸ್. ಇನ್ನ ಅನುಭವ ಅಂತ ಹೇಳಕ್ಕೆ ಎಕ್ಸ್ಪೀರಿಯನ್ಸ್, ಮತ್ತು ಅಂತ ಹೇಳಕ್ಕೆ ಅಂಡ್, ಜ್ಞಾನ ಅಂತ ಹೇಳಕ್ಕೆ ನಾಲೆಜ್. ವೊಕ್ಯಾಬ್ರನು ಇಂಪಾರ್ಟೆಂಟ್, ರೂಲು ಇಂಪಾರ್ಟೆಂಟ್, ವ್ಯಾಕರಣ ಗ್ರಾಮರು ಇಂಪಾರ್ಟೆಂಟ್. ಎಲ್ಲ ಸರಿ ಏನಾಗುತ್ತೆ? ಎರಡನೇ ಭಾಗ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ವಿಸ್ಡಮ್ ಕರ್ತೃಪದ ಇದೆ ಇರುತ್ತದೆ, ಈಸ್ ಕೊನೆಯ ಪದ ಬಿ ರೂಪ. ವಿಸ್ಡಮ್ ಈಸ್ ಅ ಯೂನಿಕ್ ಬ್ಲೆಂಡ್. ನರದಯಳ ಇದ್ದಾಗ ಅಗೇನ್ ಪ್ರಿಪೋಸಿಷನ್ ಸ್ನೇಹಿತರೆ ಆಫ್. ವಿಸ್ಡಮ್ ಈಸ್ ಅ ಯೂನಿಕ್ ಬ್ಲೆಂಡ್ ಆಫ್ ಎರಡರದ್ದು, ಯಾವ್ದ್ಯಾವ್ದು? ಎಕ್ಸ್ಪೀರಿಯನ್ಸ್ ಅಂಡ್ ನಾಲೆಜ್. ಅದರ ಮುಂದೆ ಬರೆಯೋಣ ಮೈ ಡಿಯರ್ ಫ್ರೆಂಡ್ಸ್. ವಿಸ್ಡಮ್ ಲೈಫ್ ಅಂಡ್ ಈಸ್ ಆಪ್ಷನಲ್. ಅವರು ಮತ್ತು ಕೊಟ್ಟಿದ್ರೆ ಅಂಡ್ ಬರಿಬಹುದು, ಇರದಿದ್ರೆ ಇಲ್ಲ. ಅಂಡ್ ವಿಸ್ಡಮ್ ಕರ್ತೃಪದ ಈಸ್ ಕೊನೆಯ ಪದ ಅ ಯೂನಿಕ್ ಬ್ಲೆಂಡ್ ಆರ್ ಮಿಕ್ಸ್ಚರ್ ಆಫ್ ಎದುರೆದುರುದು ಅನುಭವ ಮತ್ತು ಜ್ಞಾನ, ನಾಲೆಜ್ ಅಂಡ್ ಎಕ್ಸ್ಪೀರಿಯನ್ಸ್. ನಾಲೆಜ್ ಅಂಡ್ ಎಕ್ಸ್ಪೀರಿಯನ್ಸ್ ಈ ರೀತಿ ಮಾಡುವಾಗ ಈ ಟ್ರಾನ್ಸ್ಲೇಷನ್ ಅದು ಪೂರ್ತಿ ಭಾಗ. ಜ್ಞಾನ ಮತ್ತು ಬುದ್ಧಿವಂತಿಕೆಗಳು ಈ ಮಾನವ ಜೀವನದ ಎರಡು ಕಂಬಗಳಾಗಿದ್ದು, ಬುದ್ಧಿವಂತಿಕೆಯು ಅನುಭವ ಮತ್ತು ಜ್ಞಾನಗಳ ಒಂದು ಅನನ್ಯ ಮಿಶ್ರಣವಾಗಿದೆ. ವಿವರಣೆ ಕೊಟ್ಟಿದ್ದೀನಿ. ಫೈನಲ್ ಬರೆದಾಗ ಇಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನೀವೇ ಬರೀತೀರಾ, ಯು ವಿಲ್ ರೈಟ್ ಇಟ್. ನಾಲೆಜ್ ಅಂಡ್ ವಿಸ್ಡಮ್ ಆರ್ ಟೂ ಪಿಲ್ಲರ್ಸ್ ಆಫ್ ದಿಸ್ ಹ್ಯೂಮನ್ ಲೈಫ್ ಅಂಡ್ ಈಸ್ ಆಪ್ಷನ್. ವಿಸ್ಡಮ್ ಈಸ್ ಅ ಯೂನಿಕ್ ಬ್ಲೆಂಡ್ ಆಫ್ ನಾಲೆಜ್ ಅಂಡ್ ಎಕ್ಸ್ಪೀರಿಯನ್ಸ್. ಇನ್ನ ಇದನ್ನ ಮತ್ತೆ ಮೂರು ಟೆನ್ಸ್ ಅಲ್ಲಿ ಮಾಡಿ. ಯಾವ ತರ? ಇಲ್ಲಿ ಕಂಬಗಳಾಗಿದ್ದವು, ಇದು ಮಾತ್ರ ಚೇಂಜ್ ಆಗತ್ತೆ. ಕಂಬಗಳಾಗಿದ್ದವು ಮಿಶ್ರಣವಾಗಿತ್ತು ಅಂತ ಇದ್ದಾಗ ಎರಡು ಪಾಸ್ಟ್ ಟೆನ್ಸ್. ಇದ್ದವು ವರ್, ಇತ್ತು ವಾಸ್. ಅವಾಗ ಸೆಂಟೆನ್ಸ್ ಏನಾಗುತ್ತೆ? ಇದರಲ್ಲಿ ಆರ್ ಬದಲು ವರ್ ಆಗತ್ತೆ, ಈಸ್ ಬದಲು ವಾಸ್ ಆಗತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಿ. Knowledge and wisdom were two pillars of this human life. Wisdom was a unique blend of knowledge and experience. Just for a practice. B rupada vakyangala mooru tense alli. Present aitu, past aitu. Future enagutte my dear friends? Kambagalagiruvavu. Mishranavagiruvadu. Baki ella same. Kambagalagiruvavu. Mishranavagiruvadu. Idengagutte? Was badlu. Will be illagutte.
ಇಲ್ಲೂ ಸಹಿತ ಸೇಮ್ ವಿಲ್ ಬಿ ಆಗತ್ತೆ. ಫ್ಯೂಚರ್ ಟೆನ್ಸ್ ಇದ್ದಾಗ ಒಂದೇ ಹೆಲ್ಪಿಂಗ್ ವರ್ಡ್. ಏನಾಗುತ್ತೆ, ನಾಲೆಜ್ ಅಂಡ್ ವಿಸ್ಡಮ್ ವಿಲ್ ಬಿ ಟೂ ಪಿಲ್ಲರ್ಸ್ ಆಫ್ ದಿಸ್ ಹ್ಯೂಮನ್ ಲೈಫ್ ಅಂಡ್ ವಿಸ್ಡಮ್ ವಿಲ್ ಬಿ ಅ ಯುನಿಕ್ ಬ್ಲೆಂಡ್ ಆಫ್ ನಾಲೆಜ್ ಅಂಡ್ ಎಕ್ಸ್ಪೀರಿಯನ್ಸ್. ಹಿಂಗೆ ಬಿ ರೂಪದ ವಾಕ್ಯಗಳನ್ನು ಕೊಟ್ಟಾಗ ಮೂರು ತರಹದಲ್ಲಿ, ಡೂ ರೂಪದ ವಾಕ್ಯಗಳನ್ನು ಕೊಟ್ಟಾಗ ಹನ್ನೆರಡು ತರದಲ್ಲಿ ಪ್ರಾಕ್ಟೀಸ್ ಮಾಡಿ ಅಟ್ ಲೀಸ್ಟ್ ಕನಿಷ್ಠ ಕೊನೆ ಪದಗಳನ್ನಾದ್ರೂ ಮೌಖಿಕವಾಗಿ ಪ್ರಾಕ್ಟೀಸ್ ಮಾಡಿ ಒಂದೊಂದು ರೂಪವನ್ನಾದ್ರೂ ಬರತ್ತೆಗೋಣ. ಓಕೆ, ಸೊ ನಾಲ್ಕು ರೂಪಗಳಲ್ಲಿ ಇವತ್ತಿನ ಪಾಠದಲ್ಲಿ ಎರಡು ರೂಪಗಳನ್ನ ನಿಮಗೆ ಕಲಿಸಿದ್ದೀನಿ. ಇನ್ನು ಎರಡು ರೂಪ ಬಿ ಪ್ಲಸ್ ಡೂ ಮತ್ತು ಹ್ಯಾವ್ ರೂಪದ ವಾಕ್ಯಗಳನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮಾಡಿ ಅದಾದ್ಮೇಲೆ ನಿಮಗೆ ವೊಕ್ಯಾಬ್ಯುಲರಿ ಲಿಸ್ಟ್ ಅನ್ನ ಕೊಡ್ಲಿಕ್ಕೆ ಸಾಧ್ಯವಾದಷ್ಟು ಗರಿಷ್ಠ, ಓಕೆ, ನೀವು ಪರೀಕ್ಷೆ ಹಾಲ್ ಹೋಗುವ ಒಂದು ದಿನದ ಮುಂಚಿತವಾಗಿ ಎಷ್ಟು ಗರಿಷ್ಠ ಪದ ಸಂಪತ್ತನ್ನು ಕೊಡಕ್ಕಾಗತ್ತೆ ಅಷ್ಟು ಅವಶ್ಯವಾಗಿ ಕೊಡ್ತೀವಿ. ಅದೇ ಬರತ್ತಂತಲ್ಲ, ಈಗ ಸಾಕಷ್ಟು ನೀವು ಮಾಡಿರ್ತೀರಾ, ನಿಮ್ಮ ಮೇಲೆ ಪೂರ್ತಿ ನಂಬಿಕೆ ಇದೆ. ಓಕೆ, ಜೊತೆಗೆ ಮತ್ತೆ ನಮ್ಮ ಒಂದು ಅಲ್ಪ ಸೇವೆ ಅಳಿದು ಸೇವೆ ನಿಮ್ಮ ಉಜ್ವಲ ಭವಿಷ್ಯದಲ್ಲಿ ಆ ವೊಕ್ಯಾಬ್ಯುಲರಿ ಕೊಡ್ತಾ ಇದ್ದೀವಿ. ನಿರಂತರವಾಗಿ ಈ ರೀತಿ ಪ್ರಾಕ್ಟೀಸ್ ಮಾಡ್ತಾ ಇರಿ. ಓಕೆ, ಒಳ್ಳೆ ಹುದ್ದೆನ ಅಲಂಕರಿಸ್ತಾ ಇರಿ. ಥ್ಯಾಂಕ್ ಯು ವೆರಿ ಮಚ್. ಓಕೆ, ಕೀಪ್ ಸ್ಟಡಿಂಗ್, ಕೀಪ್ ರೈಟಿಂಗ್, ಆಲ್ ದ ಬೆಸ್ಟ್ ಫಾರ್ ಕಮಿಂಗ್ ಎಕ್ಸಾಮಿನೇಷನ್. ಸಿ ಯು ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು ವೆರಿ ಮಚ್.